शङ्खचक्र गदाहस्ते ಮಹಾದೇವ ಹರ ಹರ ಮಹಾದೇವ ಹರ ಹರ ಮಹಾದೇವ. ಕಾಲಕ್ಕೆ ತಕ್ಕ ವೇಷ, ತಾಳಕ್ಕೆ ತಕ್ಕ ಹೆಜ್ಜೆ, ಪ್ರತಿ ಹೆಜ್ಜೆಗೂ ಬದಲಾಗುವ ಬಣ್ಣ. ಅದೇನು ನಾರದ, ನೀನು ಇಲ್ಲಿವರೆಗೂ ಬಂದದ್ದು ಏಕೆ? ಪರಮಾತ್ಮ, ಎಲ್ಲವನ್ನೂ ಬಲ್ಲಿದರು ತಾವು. ನನ್ನ ಆಗಮನ ಅಸಂಬದ್ಧವಾಯಿತೇ ನೀಲಕಂಠ? ಯಾವ ತಪ್ಪನ್ನು ಮಾಡದ ರತಿಮನ್ಮಥರನ್ನು ಭಸ್ಮಗೊಳಿಸಿದಿರಲ್ಲ, ಇದು ಸಮಂಜಸವೇ? ತಾವು ಅಂತ ಕಾರ್ಯವೆಸಗುವುದು
ಸಮರ್ಪಕವೇ ಪ್ರಭು. ಯಾವುದು ಸಮರ್ಪಕ ಯಾವುದು ಅಸಮರ್ಪಕ ಎಂದು ತಿಳಿಯಲಾರದಷ್ಟು ಬುದ್ಧಿಶೂನ್ಯನೆಂದು ತಿಳಿದಿರುವೆಯಾ ನಾರದ? ಶಾಂತಂ ಪಾಪಂ ಶಾಂತಂ ಪಾಪಂ. ನಾನೇಕೆ ಹಾಗೆ ತಿಳಿಯಲಿ ನೀಲಕಂಠ? ಜಗತ್ಪಾಲಕರಾದ ತಾವೇ ಆ ರೀತಿ ಎಲ್ಲವನ್ನು ಮರೆತು ತಲ್ಲೀನತೆಯ ತಪಸ್ಸಿನಲ್ಲಿ ಮಗ್ನರಾದರೆ ಜಗದ ಚಲನವಲನ ನಡೆಯುವುದೆಂತು? ಎಲ್ಲ ದೇವಾನುದೇವತೆಗಳ ಬೇಡಿಕೆಯ ಮೇರೆಗೆ ತಮ್ಮ ಧ್ಯಾನಕ್ಕೆ ಭಗ್ನ ತಂದ ಆ ರತಿ ಮನ್ಮಥರು ನಿರಪರಾಧಿಗಳಲ್ಲವೇ ಜಗದೀಶ? ಅಪರಾಧಿಗಳಾರು ನಿರಪರಾಧಿಗಳಾರು ಎಂಬ ವಿಷಯ ನನಗಿಂತ ಮಿಗಿಲಾಗಿ ನಿನಗೂ ಅರಿವಿದೆ. ಉಪ್ಪು ತಿಂದವರು ನೀರು ಕುಡಿಯಲೇಬೇಕಲ್ಲವೇ? ನನ್ನೀ ಧ್ಯಾನ ನನ್ನೀ ತಪಸ್ಸು ಲೋಕ ಕಲ್ಯಾಣಕ್ಕಾಗಿಯೇ ಎಂಬುದು ನಿನಗೂ ಅರಿಯದೇ ನಾರದ? ನನಗೆ ಎಲ್ಲದರ ಅರಿವಿದೆ ದೇವ. ಪಾಪ ಆ ರತಿ ಮನ್ಮಥರಿಗೆ ಮುಕ್ತಿಯ ಮಾರ್ಗವೇ ಇಲ್ಲವೇ ಪ್ರಭು? ಏಕಿಲ್ಲ ನಾರದ. ಯಾವ ಪ್ರೇಮ ಕಾಮದಿಂದ ಈ ಸೋಮನನ್ನೇ ಚಿತ್ತ ಚಂಚಲಗೊಳಿಸಿ ಅಲ್ಲಾಡುವಂತೆ ಮಾಡಿದ ರಥಿಮನ್ಮಥರು ಪ್ರಯೋಗಿಸಿದ ಕಾಮಬಾಣ ಸಾಮಾನ್ಯವೇ? ಅಲ್ಪವು ಅಂಜದೆ ಅಳುಕದೆ ಅಸಾಮಾನ್ಯನಂತೆ ವರ್ತಿಸಿದ ಮನ್ಮಥ ಇದೇ ಭೂಲೋಕದಲ್ಲಿ ಕಾಮನಾಗಿ ಜನ್ಮಿಸಲು ಅವನ ಹೆಜ್ಜೆಗೆ ಪ್ರತಿ ಹೆಜ್ಜೆಗಿಟ್ಟ ರತಿದೇವಿ ಇಲ್ಲಿಯೇ ಹೋಳಿಯಾಗಿ ಜನ್ಮಿಸಲು ವರ್ಷಾನು ನಮ್ಮೂರಲ್ಲಿ ಓಕ್ಳಿ ಗೊಬ್ಬಿ ಒಡೆದು ಧೀರ ಕಡಗದ ಕಲಿ ಗಂಡಿದೆ ಗಂಡು ಅಂತ ಪ್ರತಿ ವರ್ಷಾನು ನಮ್ಮೂರಿನ ಭದ್ರೇಗೌಡರು ತಮ್ಮ ರುದ್ರೇಗೌಡರು ಆ ಹೆಸರು ಕಳಿಸ್ತಾ ಇದ್ರು. ಈ ವರ್ಷ ಕೂಡ ಇವರ ವಿರುದ್ಧ ಸ್ಪರ್ಧಿಸುವಂತವರು ಯಾರು ಇಲ್ಲದೆ ಇರೋದ್ರಿಂದ ಧೀರ ಕಡಗದ ಕಲಿ ಅಂತ ಬಿರುದನ್ನ ಕೊಟ್ಟು ಇವ್ರ ಕೈಗೆ ಕಡಗಾನ ತೊಡಸ್ಬೇಕು ಅಂತ ನಮ್ಮ ಸುತ್ತ ಹತ್ತಳ್ಳಿಗೆ ನ್ಯಾಯ ದೇವತೆ ಅಂತಿರುವ ನಮ್ಮ ಶಿವಕೃಷ್ಣ ದೇಸಾಯಿ ಅವ್ರನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಬೇಡ್ಕೊಳ್ತಾ ಇದ್ದೀನಿ. ನಮ್ಮೂರಿನ ಸಮಸ್ತ ಮಂದಿನೂ ಇಲ್ಲಿ ಕೂಡಿರಿ. ಈ ಶಿವಕೃಷ್ಣ ದೇಸಾಯಿನ ತೀರ್ಮಾನ ಏನು ಅಂತ ತಮಗೆ ತಿಳಿದಾ ಅದ. ಇವತ್ತಿನ ವಿಷಯ ಇಷ್ಟ. ಪ್ರತಿ ವರ್ಷದಂತೆ ಈ ವರ್ಷನೂ ನಾವು ಬಂಗಾರದ ಕಡಗನ ಪೋಟಿಗಿಟ್ಟೀವಿ. ಯಾರು ಆ ಓಕುಳಿ ಗುಬ್ಬಿಯನ್ನು ಒಡೆದು ಅದನ್ನ ಪಡಿತಾರೋ ಅವನೇ ಕಡಗದ ಕಡುಗಲಿ. ನಮ್ಮೂರಿನ ಧೀರ ಅಂತ ನಾವು ಬಿರಿದು ಕೊಡ್ಬೇಕಂತ ನಾವೆಲ್ಲ ಪಂಚರು ಕೂಡಿ ಠರಾವ್ ಪಾಸ್ ಮಾಡೇವಿ. ಗೌಡ್ರ ನಾದಿನಿ ನೀವ್ಯಾಕೊಂಚ್ತೀರಿ? ಹೋಗ್ ಹತ್ರಿ. ಯಾರ್ ಧೀರ ಶೂರ ವೀರ ಅಂತ ಇಲ್ದಿರೋ ಜನಕ್ ಬಂದ್ಬಂದ್ ಹೋಗ್ ರುದ್ರ. ನಿನ್ ಬಿಟ್ರೆ ಈ ಊರ ಗಂಡಸೂರು ಯಾರದ? ನೀನಾಗ ಗೆಲ್ಲೋದು. ಹೋಗ್ರಿ. ಕೇಳ್ರಪ್ಪೋ ಕೇಳ್ರಿ, ಈ ವರ್ಷನೂ ಕೂಡ ನಮ್ ಭದ್ರೇಗೌಡರು ತಮ್ಮ ರುದ್ರೇಗೌಡರು
ಆ ಗೊಬ್ಬಿನ ಒಡಿತಾರ, ಬಂಗಾರದ ಕಡಗ ಗೆಲ್ತಾರ. ಅಕ್ಕ ನೋಡ್ರಿ ನೋಡ್ರಿ ನೋಡ್ರಿ, ಆ ಗೊಬ್ಬಿನ ತಳಿರು ತೋರಣಗಳಿಂದ ತರಾವರಿ ಹೂಗಳಿಂದ ಅಲಂಕಾರ ಮಾಡ್ಯಾರ. ಆದ್ರೆ ಕೆಳಗೆ ಬಂಗಾರದ ಕಡಗ ಕಟ್ಟ್ಯಾರ. ಆ ನಮ್ ರುದ್ರೇಗೌಡರು ಒಬ್ರು ಮೇಲೆ ಒಬ್ರು ಹತ್ತ ಕತ್ತ್ಯಾರ. ಹತ್ರಿ ಗೌಡ್ರ, ಹತ್ರಿ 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 ಗೌಡ್ರ, ಹತ್ರಿ ಬಿಡಬೇಡ್ರಿ ಹತ್ರಿ. ಬಿದ್ರಲ್ಲಪ್ಪ, ಯೇಸುವನ ನೀನು ಬಿದ್ದಲ್ಲೋ ಗೌಡಪ್ಪ, ಇನ್ನು ನಮ್ಮ ಊರಾಗ ಕಡ್ಗ ಗದಿಯೋ ಗಂಡ್ಸು ಯಾರದಾರ? ಸೆಳೆದಾಕೆ ಯಾರಿವಳು ಯಾರಿವಳು ಮನಸ ಸೆಳೆದಾಕೆ. ಯಾರಿವಳು ಯಾರಿವಳು ಮನಸ ಸೆಳೆದಾಕೆ. ಯಾರಿವಳು ಯಾರಿವಳು ಮನಸ ಸೆಳೆದಾಕೆ. ಕುಡಿನೋಟ ಕಣ್ಣಿನಾಗ ಸೆಳೆಮಿಂಚು ಹೊಳೆದಾಕೆ. ಕುಡಿನೋಟ ಕಣ್ಣಿನಾಗ ಸೆಳೆಮಿಂಚು ಹೊಳೆದಾಕೆ. ಯಾರಿವನು ಯಾರಿವನು ಮನಸ ಸೆಳೆದಾವ. ಯಾರಿವನು ಯಾರಿವನು ಮನಸ ಸೆಳೆದಾವ. ಕುಡಿಮೀಸೆ ನಗುವಿನಾಗ ಬಿಳಿ ಮುತ್ತ ಚೆಲ್ಲಾವ. ಕುಡಿಮೀಸೆ ನಗುವಿನಾಗ ಬಿಳಿ ಮುತ್ತ ಚೆಲ್ಲಾವ. ಇವಳೆಂತ ಚೆಲುವೆ ಮನಸ ಗೆದ್ದಾಕೆ. ಇವನೆಂತ ಚೆಲುವ ಮನಸ ಕದ್ದಾವ. ಜನುಮದಲ್ಲಿ ನನಗಾಗಿ ಬಂದವಳು, ಈ ಜನುಮದಲ್ಲಿ ಮತ್ತೆ ಮನಸ ಸೆಳೆದವಳು. ಇವಳೆಂಥ ಚೆಲುವೆ ಮನಸ ಗೆದ್ದಾಕೆ.
ಧರೆಗಿಳಿದ ಹೋಳಿಯು ನನ್ನ ಹೃದಯ ಗೆದ್ದಂಥ ಚೆಲುವಿನ ಚಂದ್ರಿಕೆಯೋ ಕಲಿನಲಿಯೋಣ ನನ್ನ ಮುದ್ದು ಚೆಲುವ ನೀನೇ ನನ್ನವ ನನ್ನ ಮುದ್ದು ಚೆಲುವಿ ನೀನೇ ನನ್ನಾಕೆ ಯಾರಿವಳು ಯಾರಿವಳು ಮನಸ ಕತ್ತಾವ ಯಾರಿವಳು ಯಾರಿವಳು ಮನಸ ಸೆಳೆದಾಕೆ ಕುಡಿಮೀಸಿ ನಗುವಿನಾಗ ಬಿಳಿ ಮುತ್ತ ಚೆಲ್ಲವ ಕುಡಿನೋಟ ಕಣ್ಣಿನಾಗ ಸೆಳೆಮಿಂಚು ಹೊಳೆದಾಗಿ ಅಲ್ರಿ ಗೌಡ್ರ ಆ ಕಾಮ ಎಲ್ಲಿದ್ದೋ ಏನೋ ಚಿಗರಿಂಗ್ ಹಾರ್ ಬಂದು ಹೋಗ್ಲಿ ಗುಬ್ಬಿ ಹೊಡೆದಲ್ರಿ ನೀವು ಆದೀರಿ ಹೌದ್ರಿ ಗೌಡ್ರ ಇದನ್ನೆಲ್ಲ ನೋಡಿ ನಾನು ಎದೆಯಾಗ ಬೆಂಕಿ ಬಿದ್ದಂಗ ಆಗೈತೆ ನೀವು ನೋಡಿದ್ರ ಏನು ಆಗಿಲ್ಲ ನಂಗ್ ಬಂದ್ ಕೂತಿರಲ್ರಿ ಇನ್ ಮುಗಿತ್ರಿ ಪೂಜಾರಪ್ಪ ನಮ್ ಗೌಡ್ರ ರೋಷ ವೇಷ ಎಲ್ಲ ತಣ್ಣಗದಂಗೈತಿ ಐ ಪೂಜಾರಿ ನಿನ್ ಎದೆಯಾಗ ಬೆಂಕಿ ಬಿದ್ದು ಉರಿತಿದ್ರ ನನ್ನ ಬ್ರಹ್ಮಾಂಡಕ್ಕೆ ಬೆಂಕಿ ಬಿದ್ದು ಉರಿಯಾಕತ್ತ ನಾನು ಅದನ್ನ ನಿನ್ರಿ ಗೌಡ್ರ ಯಾಕ್ ನಿಮ್ ನಸೀಬ್ ಇಷ್ಟ್ ಕೆಟ್ಟ ಆತು ಅಲ್ರಿ ನೀವು ಈ ಸೀಮೆ ವೀರ ಧೀರ ಶೂರಾದೀರಿ ಅಲ್ರಿ ಆ ದೇವದಾಸಿ ಪೋರಿ ಆ ಕೇರಿ ಹೋಳಿ ಮುಂದ ನಿಮ್ಮ ಮೀಸೆ ಕೆಳಗಾತಲ್ರಿ ಆ ಹುಡುಗಿ ಯಾರಪ್ಪ ರುದ್ರಣ್ಣ ಎಷ್ಟಾದ್ರೂ ನಿನ್ನ ಚಪ್ಪಲಿನ ಬೆಕ್ಕು ನಂಗ್ ನೆಕ್ಕೊಂಡ್ ಬಿದ್ದಿರೋಳು ಆ ಬಾಲಂಗೂಸಿ ಕಾಮು ಈ ಊರಿನ ಪಡ್ಕೋಸಿ ನಿಮ್ಮನ್ನ ಕೆಡುವುದು ಅಂದ್ರೆ ಹೆಂಗ ಇದಕ್ಕೆ ನಾ ಮತ್ತೇನ್ ಹೇಳ್ಬೇಕ್ರಿ ನಿಮ್ಗ ನೋಡ್ರಿ ಗೌಡ್ರ ನೀವು ನಿಮ್ಮ ಅಪ್ಪ ಕೊಟ್ಟಿದ್ ಕರೆ ನಮಗ ಆಗಿದ್ರ ಆಗಿದ್ರ ಆ ಕಾಮಣ್ಣನ ಮುಖಕ್ಕ ಶಗಣಿ ಬಿಳಂಗ್ ಮಾಡ್ಬೇಕು ಶಗಣಿ ಬಿಳಂಗ್ ಮಾಡ್ಬೇಕು ಆ ಬಿಡಾಡಿ ಬಡ್ಡಿ ಮಗ ಕಾಮಣ್ಣನಿಗ ಸರಿಯಾಗಿ ಬುದ್ಧಿ ಕಲ್ಸಿ ಆ ಚಂದುಳ್ಳಿ ಚೆಲುವಿ ಹೋಳಿನ ಕೋಳಿ ಮಾಡಿ ನನ್ನ ಬುಟ್ಟ್ಯಾಗ ಹಾಕೊಳ್ದ ಹೋದ್ರೆ ನಾನು ಒಂದ ಉತ್ತರ ಕೊಟ್ಟದವ ಅಲ್ಲಂತ ತಿಳ್ಕೊ ಸರಿಲೆ ಒಂದ ಉತ್ತರಕ ಹುಟ್ಟದವನಲ್ಲ ಅಂತ ತಿಳ್ಕ ಸರಿಯಲೆ ಹೌದಲೇ ಬಂಟ ಬಟಾಡಿ ಗೌಡ ಉಳ್ಳಾಗಡ್ಡಿ ಶೂಡ ನೀ ಎಂತ ಗರಂ ಮಸಾಲ ಮನುಷ್ಯದಿಂತ ನನಗ್ ಗೊತ್ತಲ್ಲನಲೇ ನಿಮ್ಮ ಅಣ್ಣ ಭದ್ರೇಗೌಡ ಮಾಡಿದ ಕೆತ್ತೆ ಬಾಜಿನ ಅಷ್ಟು ದೌಡು ಮರ್ತು ಬಿಡ್ತೇನೆ ನಾನು ಬದುಕ್ನಾಗ ಬಂಗಾರದ ಕನಸು ಕೊಟ್ಕೊಂಡಿದ್ದ ನನ್ನ ಹೆಂಡತಿನ ಹಾಡೋಗಲೇ ಕಚ್ಚು ತಿಂದು ಬಿಟ್ರಲ್ಲ ನಿಮ್ಮಂತವ್ರನ್ನ ಆ ದೇವ್ರು ಹಂಗ ಬಿಟ್ರು ನಾನು ಹಂಗ ಬಿಡೋದಿಲ್ಲ ಹನ್ನೆರಡು ವರ್ಷದ ಹಳೆ ದೆವ್ವ ಬೆನ್ ಬಿಡ್ದು ಕಾಡ್ದಂಗ ನಿಮ್ಮ ಜೊತೆಗ ಇದ್ಕೊಂಡು ನಿಮ್ಮನ್ನ ಹ್ಯಾಂಗ ದುಸ್ಥಿತಿ ತರ್ತೀನಿ ನೋಡ್ತಾ ಇರಿ ನೋಡ್ತಾ ಇರ್ರಿ ಈ ಕುಲಕರ್ಣಿ ತುಪ್ಪ ತೆಲಿ ಹ್ಯಾಂಗ ಕೆಲಸ ಮಾಡ್ತೈತಿ ಅಂತ ಇನ್ ಮುಂದೆ ನೋಡ್ತಾ ಇರಿ ನೋಡ್ತಾ ಇರಿ ಅಲ್ಲೋ ಕಾಮಣ್ಣ ಅದೇನ್ ಬಬ್ಬನ್ ಗಿತ್ತಿರೋ ಆ ಹುಡುಗಿರು ಏನ್ ಆಟ ಏನ್ ಕತಿ ಹಿಂಗ ಹೊಡಿಯೋದು ಇದ್ ಯಾವ ಸೀಮೆ ಆಟ ಅಂತೀನಿ ಅವ್ರ ಬಾಯಾಗ ಕಟಕ್ ರೊಟ್ಟಿ ಖಾರ ಎಣ್ಣಿ ಕಲಿಸ್ದಂಗಾಗ್ಲಿ ಯಾಕ್ ಬೇಯವ್ವ ಏನು ಅನ್ನ ಕತ್ತಿ ನಿನ್ ಮಾತ್ನಾಗ ಏನೋ ಗುಟ್ಟಿಟ್ ಗುರಿ ಹಿಡ್ದಂಗೈತಿ ಕಾಮಣ್ಣ ನಾನು ನಿನ್ ಹಡದ್ ತಾಯಿ ಅದೀನಿ ನೀನು ಉಸಿರ್ ಬಿಟ್ರು ಸಾಕು ನೀನ್ ಯಾಕ ಉಸಿರ್ ಬಿಡ್ಲಿಕ್ ಹತ್ತಿ ಅಂತ ನನಗ್ ಗೊತ್ತಾಗ್ತದ ನೀನು ನೆಳ್ಳದ್ರು ಸಾಕು ಆ ನೆಳಕಿ ಒಳಗ ಯಾವ ಬೂಸುರ್ಗಿತ್ತಿ ಬೇಸನ್ನುಂಡಿ ತಿನ್ನಿಸ್ಲಿಕ್ ಹತ್ತಾಳಂತ ನಾನ್ ಪತ್ತೆ ಮಾಡ್ತೀನಿ ಅದ್ ಹೆಂಗ್ ಬೇಯವ್ವ ನೀನು ನನ್ ಕೂಸದಿದಿ ನಿನ್ ಗುಟ್ಟು ಬಲ್ಲೆ ಮೆಟ್ಟು ಬಲ್ಲೆ ನನ್ನ ಅವ್ವ ಅಂದ್ರ ಅವ್ವ ಕಳ್ಳ ಕಳ್ಳ ಕಡೆ ಹಿಂಗ ಮಗನ್ನ ಉಪ್ಪು ಉಪ್ಪು ಮಾಡ್ಕೊಂತ ಕುಂತೀರ ನಾನ್ ಇಷ್ಟು ವರ್ಷ ಗಳಿಸಿದ್ದು ಬೆಳೆಸಿದ್ದು ಎಲ್ಲದನ್ನು ಒಂದ್ ನಿಮಿಷದೊಳಗ ಮಣಪಾಲ್ ಮಾಡ್ಬಿಟ್ಟ ಅವಿವೇಕಿ ಆನಿ ಹೊಟ್ಟೆ ಒಳಗ ಹಾಡು ಹುಟ್ಟದಂಗ ಆಗೈತಿ ಹಿಂಗ್ಯಾಕ್ರಿ ಅಂತೀರಿ ಬಂಗಾರದ ಕಡ್ಗ ಗೆದ್ಕೊಂಡ್ ಬಂದಾನ ನನ್ ಬಂಗಾರ ನೀವು ಅದಿರಿ ಇಷ್ಟ ವರ್ಷ ಆತು ಒಂದ್ ಕಂಚಿನ ಕಡ್ಗಾನು ಗೆದ್ಕೊಂಡ್ ಬಂದಿಲ್ಲ ಹೌದೌದು ನಾ ಕಂಚು ರೊಟ್ಟಿ ಹಂಚು ಅನ್ನೋದು ನಿನ್ಗೆ ಎಷ್ಟ್ ತಿಳಿದೈತಿ ನೋಡ ಈ ಊರ್ ಬಂದಿಗೂ ಅಷ್ಟ ತಿಳಿದೈತಿ ಮಗನೇ ತಿಟ್ಕೊಂಡ್ ಮಾತಾಡ್ಲಿಕ್ ಹತ್ತಿದೆ ಹೌದಲ್ಲ ಮಾತಾಡ ಮಾತಾಡ ನಾನ್ ಯಾಕ್ರಿ ಮಾತಾಡ್ಲಿ ಸುತ್ತು ಹತ್ತೂರ್ನ್ಯಾಗ ಮಂದಿ ನಿಮ್ಮನ್ ನೋಡಿದ್ ಕೂಡ್ಲೆ ನಮಸ್ಕಾರ ಮಾಡ್ತಾರ ನಿಮ್ ಕಾಲಕ್ ಬೀಳ್ತಾರ
ಅದು ನನಗೂ ಗೊತ್ತದ. ಇಂಥವ್ರ ಹೊಟ್ಟ್ಯಾಗ ಇಂಥ ಮುತ್ತನಂತ ಮಗಾನೇ ಹೌದಲ್ಲ ಹುಟ್ಟೋದು. ನೀ ಹಿಂಗ್ ಮಾತಾಡಿ ನನ್ ಬಾಯಿ ಕಟ್ತಿದ್ದೀನಿ ನೋಡು. ಅವ್ ನಿನ್ನು ಹಾಲು ಕುಡಿಯೋ ಹಸುಗೂಸ ಅಂತ ತಿಳಿದೇನ? ಜೀವನ ಅಂದ್ರ ಮಂಗ್ಯಾ ನಾಟಲ್ಲ ಅಂತ ನಿನ್ ಮಗ ಹೇಳ. ಆತ್ರಿ, ನಾನೆಲ್ಲ ಸಾವಕಾಶ ತಿಳಿಸ್ ಹೇಳ್ತೀನಿ ಅವಂಗ. ಒಮ್ಗೆನೆ ಎಲ್ಲ ತಿಳ್ಕೊಳಕ ಅವ ಏನ್ ದೊಡ್ಡ ಮನುಷ್ಯ ಏನ್ರಿ? ಇನ್ನ ಸಣ್ಣವದಾನ್ರಿ. ನೀನ್ ಹಿಂಗ ಸಣ್ಣವ ಸಣ್ಣವ ಅಂತ ಸರಿಗೆ ಕೊಟ್ಟಿದ್ದಕ್ಕ ಅವ ಅಟ್ಟಿಕೇರಿ ಹಾದ್ ಬೀದಿಯಾಗಿನ ಮಂದಿ ಕೂಡ ಕಾಲ್ ಕೇಳ್ಕೊಂಡು ಜಗಳಕ್ ನಿಂದಿರ್ತಾನ. ಅವ ನನ್ ಕಣ್ ಮುಂದನ ಅನ್ಯಾಯ ನಡೀತಿದ್ರ ಅದ್ನ ಕಂಡು ಕಾಣ್ದಂಗ ನಾನ್ ಹೆಂಗ್ ಸುಮ್ಮನಿರ್ಲಿ? ಅಪ್ಪ ಹೆಂಗ್ ನ್ಯಾಯಕ್ಕೆ ಬೆಲೆ ಕೊಟ್ಟು ತೀರ್ಪು ಕೊಡ್ತಾರೋ ನಾನು ಹಂಗ ನ್ಯಾಯಕ್ಕಾಗಿ ಹೋರಾಡ್ತೀನಿ. ಹೌದು ನನ್ ಭೂಪ, ನಿನ್ನಂಗ ಏಟಿಗೆ ಪ್ರತಿ ಏಟು ಅಂತ ನಾನು ತೀರ್ಪು ಕೊಟ್ಟಿದ್ರ ಕ್ಷಣ ಕ್ಷಣಕ್ಕೂ ರಕ್ತದ ಕೋಡಿ ಹರಿತಿತ್ತು. ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬೇಡ. ತಿಳ್ಕ ಏ ಹೇಳ್ ನಿನ್ ಮಗ್ಗ. ಹೋಳಿ ಆಟ ಈ ಆಡ್ವರಿ ಕೂಟ ಆಡಕತ್ತಿಯಲ್ಲ, ಊಟಕ್ ಬಾ. ಇದೇನ್ ನಿನ್ ಕೂಸನ? ಹೌದಕ್ಕ, ಹಂಗ ಅನ್ಕೋ. ಇದು ನನ್ನ ಮುದ್ದು ಮರಿನ, ನನ್ನ ಮನಸ್ಸನ್ನ ಕೊದ್ದು ಮರಿನ. ಇದು ನನ್ನ ಪ್ರಾಣ ಜೀವ. ಪಾಪ ಇದಕ್ಕೆ ಹಸುವಾಗಿರ್ಬೇಕಕ್ಕ, ನಿನ್ನೆಯಿಂದ ಇದು ಏನು ತಿಂದಿಲ್ಲ ಅಲ್ಲ ಅಕ್ಕ? ತಿಂದಿಲ್ಲನ? ಹಂಗಿದ್ರ ಹೆಂಗು ಹಬ್ಬ ಐತಿ? ಹೋಳಿಗೆ ತುಪ್ಪ ಬಿಸಿ ಐತಿ, ತಿನ್ನಿಸ್ತೀಯ ಹೆಂಗ ನೋಡು. ಹೋಳಿಗೆ ತುಪ್ಪ ತಿಂತೀಯ ಮರಿ? ಪಾಪ ಮೈಕ ಎಲ್ಲ ನೋವಾಗಿ ಮುಖ ಸಪ್ಪೆ ಆಗೈತಿ, ತಿಂತೀಯ ಮರಿ? ಹಾ ಗೊತ್ತಾತೇಳ ನಿನ್ ಮುದ್ದಿನ ಆಡಿನ ಮರಿ ಕತಿ. ಅದು ಶಿವಕೃಷ್ಣ ದೇಸಾಯಿ ಅವ್ರ ಮಹಲ್ನಾಗ ಬೆಚ್ಚಿಗ್ ಮಲಗೈತಿ ಅಕ್ಕ. ಅವ್ರಿಗೆ ಬಾಳ ಪೆಟ್ಟು ಬಿದ್ದೈತಂತಕ್ಕ. ಓಹೋ, ಏನ ಅವ್ರು ಇವ್ರು ಅಂತ ಬಾಳ ಮರ್ಯಾದೆ ಕೂಡ ಕತ್ತಿದಿ? ಅವ ಏನ್ ನಿನ್ ತಾಳಿ ಕಟ್ಟಿದ ಗಂಡನ ಅಕ್ಕ? ತಾಳಿ ಕಟ್ಟಿದ್ರಷ್ಟನ ಗಂಡ? ಆದ್ರೆ ನಾನು ಈಗಾಗ್ಲೇ ಅವ್ರಿಗೆ ನನ್ನ ಮನಸ್ಸನ್ನ ಕೊಟ್ಟು ಬಿಟ್ಟೆನಕ್ಕ. ಹೋಳಿ, ನಿನ್ ಬೆಟ್ಟದಂತ ಕನಸಿನ ಗೋಪುರನ ಪಟ್ಟಂತ ಒಡೆದಾಕ ಕತ್ತೀನಿ ಅಂತ ತಿಳಿಬೇಡ. ನಮ್ಗೆ ಯಾಕವ ಈ ಪ್ರೀತಿ ಪ್ರೇಮ ಎಲ್ಲ? ಮತ್ತೊಬ್ರ ಮನೆ ತುಂಬಿ ಅವ್ರ ಮಡಿಲಾಗ ಮಹಾರಾಣಿಯಾಗಿ ಮೆರೆಯೋ ಭಾಗ್ಯ ನಾವು ಪಡೆದು ಬಂದಿಲ್ಲ. ದೇವದಾಸಿ ವಂಶದಾಗ ಹುಟ್ಟಿರೋ ನಮ್ಗ ನಮ್ ಬದುಕೇ ಒಂದು ಶಾಪನವ. ನಮ್ ರೂಪ ಯೌವನ ಇರೋ ತನಕ ನಮಗ್ ಬೇಕಾದ್ದೆಲ್ಲ ಕೊಟ್ಟು ತಮಗಿಷ್ಟ ಬಂದಂಗ ಉಪಯೋಗಿಸ್ಕೊಳ್ಳು ಅಂತವ್ರ ಸಹವಾಸ ನಮ್ಗೆ ಯಾಕೆ ಬೇಕು ಹೋಳಿ? ಏನ್ ಹೇಳಕತ್ತಿಯಕ್ಕ? ಹೌದವ್ವ, ಇಟ್ಕೊಂಡಾಕಿ ಅವಳು ಯೌವನ ಇರೋ ತನಕ, ಕಟ್ಕೊಂಡಾಕಿ ಕಡೆ ತನಕ ಅಂತ ಅವ್ರ ಮನೆ ಮಹಾಲಕ್ಷ್ಮಿ ಆಗೋ ಕನಸು ನನಸಾಗೋದ ಇಲ್ಲ, ಕನಸಾಗಿ ಉಳಿತೈತಿ. ಕೆಲ್ಸ ಮುಗಿದ್ಮ್ಯಾಲ ಕಂಬಳಿಯಾಗಿನ ಧೂಳು ಜಾಡಿಸ್ದಂಗ ನಮ್ಮನ್ನು ಜಾಡಿಸ್ಬಿಡ್ತಾರವ ಒಂದ್ ದಿವಸ. ಇಂಥದ್ ಗೊತ್ತಿದ್ದು ಅವ್ವ, ನನ್ನ ದೇವ್ರಿಗೆ ಬಿಡ್ತೀನಿ ಅಂತ ಹರಕೆ ಹೊತ್ತಾಳಂತಲ್ಲಕ್ಕ. ಕರ್ಮ ಕಟ್ಕೊಂಡು ಈ ಮನೆಯಾಗ ಹುಟ್ಟಿದ್ಮ್ಯಾಗ ಅನುಭವಿಸಕ ಬೇಕಲ್ಲವ್ವ. ಧರ್ಮ ರೀತಿ ರಿವಾಜ್ ಬಿಟ್ಟು ನಮ್ಮಂತವ್ರನ್ನ ಬದುಕಕ್ ಬಿಡಂಗಿಲ್ಲವ್ವ. ಇದೆಂಥ ರೀತಿ, ಇದೆಂಥ ರಿವಾಜು, ಇದೆಂಥ ಧರ್ಮ ಅಕ್ಕ? ದೇವ್ರ ಹೆಸರಿನಾಗ ದೊಡ್ಡ ದೊಡ್ಡವ್ರು ಸೇರ್ಕೊಂಡು ಮಾಡಿರೋ ಧರ್ಮ ಇದು. ಎಲ್ಲೆಲ್ಲಿ ರೊಕ್ಕ ಬೀಸಿ ಹೋಗಿತಾರೋ ಅಲ್ಲಲ್ಲಿ ಗೆಜ್ಜೆ ಕಟ್ಕೊಂಡು ತೈ ತೈ ಅಂತ ಕುಣಿಬೇಕು, ಇದು ಅವ್ರ ರಿವಾಜು. ಬ್ಯಾಡಕ್ಕ ಬ್ಯಾಡ, ನನಗೂ ಗೊತ್ತಾಗೈತಿ ನಿನ್ ಹೊಟ್ಟಿಯಾಗಿನ ನೋವು. ಬ್ಯಾಡ, ಇಷ್ಟು ದಿನ ನಾನ್ ಸಣ್ಣಾಕಿ ಇದ್ದೆ, ನಿನ್ ಒಡಲ್ನ್ಯಾಗ ಬೆಂಕಿ ಹೆಂಗ್ ಹತ್ಕೊಂಡು ಉರಿಯಕ್ ಹತ್ತೈತಿ ಅಂತ ನನ್ಗೆ ಎಲ್ಲ ಗೊತ್ತೈತಿ. ನಿನ್ನ ದೇವದಾಸಿ ಮಾಡಿ ಇವ್ರು ಹೆಂಗ್ ಮೆರಿಯಕ್ ಹತ್ಯಾರ ಅಂತ ನನ್ಗೆ ಎಲ್ಲ ಗೊತ್ತೈತಿ. ನಾನು ಏನೇನೋ ಆಸೆ ಇಟ್ಕೊಂಡಿದ್ನಿ, ಆದ್ರೆ ಏನ್ ಮಾಡೋದು, ಎಲ್ಲ ಮುಗಿದು ಹೋದು. ಆ ಸುಂಡು ಬೇಸು ಒಗ್ದಂಗ ಆತ ನನ್ನ ಬಾಳೆ. ನಿನ್ ಬಾಳು ನರ್ಕ ಆಗ್ಬಾರ್ದನ್ನೋದೇ ನನ್ನ ಹಂಬಲ.
ಆ ದೇವ್ರು ನಿನ್ನ ಆಸೆನಾದ್ರೂ ಈಡೇರಿಸ್ಲಿ ಸಾಕು, ಈಡೇರಿಸ್ಲಿ ಸಾಕು. ಲೇ ಕಾಮ, ಹಂಗ್ಯಾಕ್ ಕುಂತಿದ್ದಿ? ಯಾವ ಲೋಕದಾಗದಿಯೋ? ಏ ಕಾಮ, ಇದ್ಯಾಕ ಹಿಂಗ್ ಕುಂತಿದ್ದಿ? ನಿನ್ ಹೊಟ್ಟೆಯಾಗಿನ ಸಂಕಟನ ನಮಗ್ ಹೇಳೋ. ಚೀಟಿಗೆ ಹೊಡೆಯೋದ್ರಾಗ ಚಾಟಕ್ಕೆ ಅಂತ ಮುಗಿಸ್ತೀವು. ನೀ ಹಿಂತಾಕಿನ ಅಂತ ಹೇಳೋ, ಕುಡ್ಡಿರ್ಲಿ ಕುಂಟಿರ್ಲಿ ತಂದು ಕೊಡ್ತೇವೆ. ಏ ಗರಡಿ ಮನೆ ಗಂಗಮ್ಮನ ದೇವ್ವ ಬೇಕೋ, ಹಸಿ ಕಟ್ಟಿಗೆ ಬಸವಣ್ಣವನ ಭೂತ ಬೇಕೋ, ಹೇಳಲೆ ತಂದು ಕೊಡ್ತೇವೆ. ಏ ಕಾಮ, ನಮ್ಮ ಗೆಳತನನ ಟೊಳ್ಳು ಪಗುರು ಅಂತ ತಿಳ್ಕೊಬೇಡ. ನಿನಗ್ ಬೇಕಂದ್ರ ನಮ್ಮ ಜೀವನ ಕೊಡ್ತೀವಿ. ಹಾ ಏನ್ರಪ್ಪ ಹಂಗಾರ್ ನೀನ್ ನನಗೆ ಬೇಕಾದನ್ ತಂದು ಕೊಡ್ತೀರಾನ? ಹೌದಾ, ನನಗೆ ಇಂದ್ರಲೋಕದ ರಂಭಿ ಬೇಕು, ಗಂಧರ್ವ ಲೋಕದ ಗೊಂಬಿ ಬೇಕು, ತಂದು ಕೊಡ್ತೀರೇನ? ಅದಕ್ಕ ದುಪ್ಪಟ್ಟು ತಿರ್ಪಟ್ಟು ಸಕ್ರಿ ಬೊಂಬಿ ಬಣ್ಣದ ರಂಭಿ ನಮ್ಮೂರಾಗ ಅದಾಳಲ್ಲೋ, ಆಕಿನ ಭೇಟಿ ಆಗದ ಹೆಂಗಂತ ವಿಚಾರ ಮಾಡತ್ತೇನ? ಏ ಯಾಕೋ ಚಿಂತೆ ಮಾಡ್ತಿ? ನಾಳೆ ಬೆಳಕರೆದ್ರೆ ಶ್ರಾವಣ ಸೋಮವಾರ, ಬೆಳಗ್ಗೆ ನಮ್ಮ ಮ್ಯಾಳ ಹಿಂಗಾಸಿ ಹೋಳಿ ಮನೆ ಮುಂದೆ ಬಂದ್ರೆ ಆತು. ಕೈ ಮಾಡಿ ಕರಿತಾನ ಕೈಲಾಸದೊಡೆಯ ಕರೇ ಐತಿರಿ, ಕೈ ಮಾಡಿ ಕರಿತಾನ ಕೈಲಾಸದೊಡೆಯ ಕರೇ ಐತಿರಿ. ಹೊರದಾಡು ಮನಸ ಹರಿಯ ಬಿಡಬೇಡ ಜಗ್ಗಿ ಹಿಡೀರಿ, ಹೊರ ಗುರು ದೊರೆಯು ಸಾರಿ ಹೇಳುತ್ತೆ ಗುರುತ ಹಿಡೀರಿ, ಹೊರ ಗುರು ದೊರೆಯು ಆತ್ರ ನಾನ್ ಬರ್ತೀನಿ. ನಿನ್ನ ಏ ನಿಲ್ಲೋ ಮರಾಯ, ಯಾಕೆ ಇಷ್ಟ ಅವಸರ ಮಾಡ್ತೀನಿ? ಹೋಗ ಅಂತ ಹೇಳಕತ್ತಿರೋರು ನೀವ, ನಿಲ್ಲ ಅಂತ ಹೇಳಕತ್ತಿರೋರು ನೀವ, ಅದೇನ್ರಪ್ಪ ನಿಮ್ ಕತಿ? ಕತಿ ಗೀತಿ ಏನಿಲ್ಲಪ್ಪ, ಮೊದ್ಲನೇ ಸರ ಹುಡುಗಿ ನೋಡಕ್ ಹೊಂಟಿ, ಯಾರ ಹಿಂಗ ಕರಡಿ ಹೋದಂಗ ಹೋಗ್ಕರನ? ಚೊಲತ್ನಾಗ ಚೌರಾಗಿ ಊರ ಮಾಡ್ಕೊಂಡು ಮನ್ಮತ ಮನ್ಮತ ಹೋದಂಗ ಹೋಗು. ಏನ್ ಹಂಗ ನೋಡ್ತಿದ್ದಿ, ಚಂದಾಗ ಚೊಲತ್ನಾಗ ಹೋಗ. ಹುಡುಗಿ ನೋಡ ಅವಸರದಾಗ ಹಂಗೆ ಹೋದಿ, ದಾಡಿ ಮಾಡಿಸ್ಕೊಂಡು ಹೋಗ. ಏನೋ ಗಡ್ಡ ಗಿಡ್ಡ ಬೋಳಿಸ್ಕೊಂಡು ತಳ ತಳ ಒಳ್ಯಾಕತ್ತಿ, ಅಲ್ಲಿ ಏನ್ ಸಮಾಚಾರ? ಏ ನನ್ ಸಮಾಚಾರ ಅಷ್ಟಾ ಇರ್ಲಿ, ಊರಾಗ ನಾನಾ ಗಣಸಂತ ಮೀಸಿ ತಿರ್ಕೊಂಡು ಅಡ್ಡಾಡ್ತಾ ಇದನಲ್ಲ ಆ ಕಾಮ, ಅವ್ನ ಅನ್ನಂಗ್ ಗಡ್ಡ ಮೀಸೆ ಬೋಳಿಸ್ಕೊಂಡು ಊರ್ ಮುಂದಲ್ ಬಯಲು ಬಸವಣ್ಣ ಮಂಟಪದಾಗ ಆ ಹೋಳಿ ಕೂಡ ಹೋಳಿಯಾಗ ಈಜ್ ಬೀಳಕ್ ಹೋಗ್ಯಾನ. ಈಜ್ ಬೀಳಕ್ ಹೋಗ್ಯಾನ? ಹೌದು, ನಾ ಹೇಳಿದ್ದೇನ್ ಮಾಡ್ದಿ? ಅದ ತಯಾರಾಯ್ತ್ರಿ. ಹಾ ಇತ್ತನ? ಅದ ಹೌದಲ್ಲ, ಹಂಗಾರ ನಡಿ. ಹೇ ನನ್ ಕಾಮ ಏನ ಮನ್ಮಥ ಆಗೇನ? ಹೋಳಿ, ನಿನ್ನ ನಾವತ್ ನೋಡ್ದಾಗ್ಲಿಂದನು, ಯಾವಾಗ ನಿನ್ ನೋಡೇನೋ, ಯಾವಾಗ ನಿನ್ ಜೊತೆ ಮಾತಾಡೇನೋ ಅಂತ ನನ್ ಮನಸ್ಸು ಎಷ್ಟು ಹಾತೊರ್ತಿದ್ ಗೊತ್ತಾನ? ನನಗೂ ಅಷ್ಟ, ನನ್ನ ಮನಸ್ಸಿನಾಗ ಆಗ್ತಿರೋ ತೊಳಲಾಟನ ಆಸೆ ಆಕಾಂಕ್ಷನ ತಿಳಿಸಾಕ ನನ್ನಕ್ಕ ಒಬ್ಬಾಕಿ ಆದಾಳ, ಅವಳ ನನಗೆಲ್ಲ. ನನ್ಗ್ಯಾಕೋ ನಿಮ್ಮ ಅಕ್ಕನ ಕಂಡ್ರೆ ಭಯ, ಆಕೇನಾದ್ರೂ ಅನ್ಲನ? ಏನಿಲ್ಲ, ನನ್ನ ಸುಖ ಸಂತೋಷಕ್ಕೋಸ್ಕರ ತನ್ನ ಜೀವನನ ಬಲಿ ಕೊಡೋಕ್ಕೂ ಸಿದ್ಧ ಅದಾಳ. ಅಂಥ ಅಕ್ಕನ್ನ ನಾನ್ ಪಡಿಯಾಕ ತುಂಬ
ತುಂಬಾ ಪುಣ್ಯ ಮಾಡಿನಿ. ನೀನೇನೋ ಪುಣ್ಯ ಮಾಡಿದ್ದಿ, ನನ್ ಹೇಳು. ಊರ್ಗೆಲ್ಲ ವೀರ ಕಾಮಣ್ಣ, ಅಪ್ಪನ್ ಮುಂದ ಇಲಿ ಅಣ್ಣ. ನಿಮ್ಮನ್ ನೋಡ್ದಾಗಿಂದ ನನ್ಗೇನ್ ಅನಿಸ್ತೈತಿ ಗೊತ್ತಾ? ಏನ್ ಅನಿಸ್ತೈತಿ? ನಮ್ಮಿಬ್ರಿ ಈ ಸಂಬಂಧ ಎಷ್ಟೋ ಜನ್ಮದ ಅನುಬಂಧನೇನೋ ಅಂತ ನನ್ನ ಮನಸ್ಸು ಕೂಗಿ ಹೇಳಕತ್ತೈತಿ. ನನಗೂ ಅಷ್ಟ ಹೋಳಿ, ನಾವಿಬ್ರು ಎಷ್ಟೋ ವರ್ಷದಿಂದ ಕೂಡಿನ ಬಾಳಿದ್ವೇನು ಅಂತ ಅನ್ಸ್ತೈತಿ. ನಾವಿನ್ನೆಂದು ಅಗಲೋದಿಲ್ಲಲ್ಲ. ಈ ಜೋಡಿ ಜೀವನ ಈ ರೀತಿ ಒಂದ್ಗೂಡಿಸಿದ ಶಿವ ಮತ್ತ್ಯಾಕ್ ಬೇರೆ ಮಾಡ್ತಾನ? ನೀನ್ ಏನು ಚಿಂತೆ ಮಾಡ್ಬೇಡ, ನಮ್ಮಿಬ್ರು ನಗಲ್ಸೋ ಶಕ್ತಿ ಯಾರಿಗೂ ಇಲ್ಲ. ಕಾಮ, ನನ್ನನ್ನು ಉಸಿರು ಬಿಟ್ಟು ಒಂದು ಕ್ಷಣನಾದ್ರೂ ಬದುಕಿರ್ಬಹುದು ಏನೋ, ಆದ್ರ ನಿಮ್ಮನ್ನ ಬಿಟ್ಟು ಬದುಕೋಕ್ ಆಗುದಿಲ್ಲ ಅಂತ ಅನ್ಸಕತ್ತೈತಿ. ಈ ಕೈನ ಯಾವತ್ತು ಬಿಡೋದಿಲ್ಲ ಅಲ್ಲ ಹೋಳಿ. ಈ ಕಾಮನ್ ಉಸಿರಿಗೆ ಉಸಿರು ನೀನು, ನನ್ನ ಭಾವನೆಗಳ ಬಯಕೆಗೆ ಬಣ್ಣ ತುಂಬದೋಳ್ ನೀನು. ಹಿಂಗ್ ಯಾವತ್ತು ಮಾತಾಡ್ಬೇಡ. ನಿನ್ನ ಮೊದಲನೇ ಸಲ ನೋಡ್ದಾಗ ಚಿಗರ್ ಮೀಸೆಯೊಳಗಿನ ನೋಟನ ನನ್ನ ಮನಸ್ಸಿನೊಳಗ ಕುಂತದ್ದು. ನೀನು ಹಂಗಿದ್ರ ಚಂದ ಕಾಮ. ಏನು ಮಾಡೋಣ ಹೇಳು. ತಡ್ಕೊಳ್ರಿ ಗೌಡ್ರ, ತಡ್ಕೊಳ್ರಿ. ಇವತ್ತು ತಡ್ಕೊಳ್ರಿ, ನಾಳೆ ಪಡ್ಕೊಳ್ರಿ. ಬರೋ ದಿವ್ಸ ಬಹಳ ಮಜಾ ಅದಾವು, ಮುಂದ್ ಮಜಾಟ್ ತೋರಿಸ್ತೀವಿ ನಿಮ್ಗ. ಕುಲಕರ್ಣಿ, ಮತ್ತ ಇನ್ನೂ ಒಂದು ಕತೆ ನಡೆದೈತಿ. ಕತೆನ? ಏನಪ್ಪ ಅದು? ಆ ಕತೆಗ ನಾದಿನ ಇಲ್ಲೋ. ನೀವಿಲ್ಲದಕ್ಕ ಆ ಕತಿ ಚೆಂದಾಗಿ ಹಾದಿ ಮೇಲೆ ಹೊಂಟೈತಿ. ನೀವಿದ್ದಿದ್ರ ಆ ಕತಿಗ ಅದೋ ಗತಿ. ಅಂದ್ರ ಆ ಕತೆಗ ಯಾರದಾರ? ಅದ್ರಾಗ ಶಿವಕೃಷ್ಣ ದೇಸಾಯಿ ಅವ್ರ ಮಗ ಕಾಮ ಅದಾನ. ಆ ಕಾಮಗ ಜೋಡಿಯಾಗಿ ಆ ಜೋಗತಿ ದೇವಕಿ ಮಗಳು ಹೋಳಿ ಅದಾಳ. ಬಿತ್ರಿ ಪೂಜಾರಪ್ಪನರ ಬೆಂಕಿ ಬಿತ್ರಿ, ಬ್ರಹ್ಮಾಂಡಕ್ಕ ಬೆಂಕಿ ಬಿತ್ರಿ. ಆ ಕತಿಯಾಗ ನಮ್ ಗೌಡ್ರು ಇಲ್ದಿದ್ರ ಆ ಹೋಳಿ ಕೋಳಿ ಆಗ್ತಾಳ, ಆ ಕಾಮ ಓಮ ಆಗ್ತಾನ. ಹೋಳಿ ಏನಂತಾಳ ಅಂತ ಹೇಳ್ರಿ ನನಗೆ. ಮೊದ್ಲ ಹೇಳದ್ನಲ್ಲ ಇವ, ಹೋಳಿ ಹೊಳೆ ದಾಟಿಯಾಳ, ಆಕಿ ಜೋಡಿ ಈಸ್ಬೇಕಾದವ್ರು ನೀವು ಈಜುಗುಮ್ಮಳಕಾಯಿ ನೆಕ್ಕೊಂತ ನಿಂತು ಬಿಟ್ರಿ. ನಿಮ್ ಬದ್ಲಿ ಆ ಕಾಮ ಹೋಳಿಗೆ ಈಜ್ ಬಿದ್ದು ಆಕಿ ಸರ್ಗನಾಗ ನಾಯಿ ಕುನ್ಯಾಗ ಹೋಕೇನ? ಅಂದ್ರ ಇಷ್ಟು ದೂರಕ್ ಹೋದ್ಲನ ಆ ಮಾತಂಗಿ. ಸೆಗಣಿ ತಿಂದು ತಿಂದಿಲ್ಲ ಅಂತಳನ ಆ ಕಸಬಿ. ಏನ್ ಸಗಣಿ ಅಂದ್ರಲ್ಲ, ಏನ್ ಸುದ್ದಿ? ಹೋದ ಸರ್ತಿ ನಾನಾಕಿ ಹತ್ರ ಹೋದಾಗ ಮಾತಂಗಿ. ನನಗ್ ನೆಪ್ಪಾಗಿದ್ದು ನಿನ್ ತಾವಾದಾಗ ಐತಿ, ಕೊಡ್ತೀಯನ? ನನ್ನ ಹತ್ರ ಕೊಡಕ್ ಏನೈತಿ? ಒಂದ್ ಕಾಲಕ್ಕ ನಿಮ್ಮಣ್ಣ ನಮ್ಮವು ಕೊಟ್ಟಿ ಮನಿ ಐತಿ, ಇರೋದ್ ನಾವಿಬ್ರು. ಇಷ್ಟ ದೊಡ್ಡ ಮನಿ ಅಕ್ಕ, ಬೇಕಾರ ಇದನ್ನ ನಿಮಗ್ ತಿರುಗ್ ಕೊಟ್ಬಿಡ್ತೀವಿ. ನಾವು ಕೊಟ್ಟಿರೋ ಮನಿನ ನಮಗ ವಾಪಸ್ ಕೊಡ್ತಿದ್ದಿ ಬೇಷ್. ಹಂಗಲ್ರಿ ದಣಿ, ತಪ್ಪು ತಿಳ್ಕೋಬೇಡ್ರಿ. ಇದನ್ ಬಿಟ್ರ ನನ್ನ ಹತ್ರ ಮತ್ತಿನ್ನೇನೈತಿ? ಅದನ್ ಹೇಳಕ ಬಂದಿ ನಾನೀಗ. ನಿನ್ ಹತ್ರ ಇದ್ದದ್ದು ಇದ್ದಂಗ ಕೊಟ್ಬಿಡು. ನನ್ನ ಹತ್ರ ಇರೋದೆಲ್ಲ ನಿಮ್ಗಾಗ್ಲೇ ಅರ್ಪಿಸ್ ಆಗೈತಲ್ಲ. ನಗಚಾಟಿಕೆ ಮಾಡ್ಬೇಡ, ಆ ಹೋಳಿ ನನಗ್ ಬೇಕು. ಅದೇನು ಕೂಸು, ಅದ್ರ ಮೇಲೆ ಯಾಕೆ ಬಿತ್ರಿ ನಿಮ್ ಕಣ್ಣು? ಅದೇ ನಿನಗ್ ಬೇಡ, ನನಗಾಕಿ ಬೇಕಂದ್ರೆ ಬೇಕು. ಆಕಿನ್ ಕೇಳ್ದ ನಾ ಹೆಂಗ್ ಹೇಳಿ? ಕಾಗಿ ಕೌ ಅಂದ್ರ ಬೆಕ್ ಮಿಯಾವ್ ಅಂತಿತ್ತಂತ.
ಈ ಉಪ್ಪು ಪುಪ್ಪ ಅಚ್ಚೆ ಮನೆ ಕಪ್ಪಾಟ ನನ್ನ ಹತ್ರ ನಡೆಯಂಗಿಲ್ಲ. ಆ ಹುಡುಗಿನ ಬಸವಿಗೆ ಬಿಡ್ತೀನಿ ಅಂತ ನಮ್ಮೂರು ದೈವದ ಮುಂದೆ ಹರಕಿ ಹೊತ್ತು ವಿಳೆ ತಗೊಂಡಿಲ್ಲ ಆ ಸತ್ತೋದ್ ನಿಮ್ಮವ್ವ. ನೆನಪು ಮಾಡ್ಕೋ 15 ವರ್ಷದ ಹಿಂದೆ ಏನ್ ನಡೆದಿತ್ತಂತ. ನೋಡ್ ದೇವಕ್ಕವ್ವ, ನಿನ್ನಿಲ್ಲಿ ಯಾಕೆ ಕರೆಸಿದ್ದು ಗೊತ್ತೈತಲ್ಲ. ಗೊತ್ತಾತ್ರಿ ಅಜ್ಜ, ಈ ನನ್ನ ಚಿಟ್ಟಿ ಕಂದವನ್ನ ದೇವ್ರಿಗೆ ಹರಕಿ ಕೊಡಕ. ಅಜ್ಜ, ಇದು ನನ್ನ ಕೂಸಲ್ರಿ, ನಿಮ್ ಕೂಸು. ನೋಡುವ, ಇದು ನಮ್ಮ ಕೇರಿ ಧರ್ಮ. ನಮ್ ಕೇರಿ ಧರ್ಮ ಅಂದ್ರ ದೇವರ ಧರ್ಮ ಇದ್ದಂಗ, ಇಲ್ಲಿ ಮಾತಂದ್ರ ಮಂತ್ರ ಇದ್ದಂಗ, ನುಡಿದುದ್ದು ವೇದ ವಾಕ್ಯ ಇದ್ದಂಗ. ನಮ್ಮೂರಿಗೆ ಬರ ಬಂದು 3 ವರ್ಷ ಆತ್. ಕುಡಿಯಾಕ ಒಂದ್ ತೊಟ್ಟು ನೀರಿಲ್ಲ, ಕೆರೆ ಕಟ್ಟೆ ಎಲ್ಲ ಒಣಗಿ ಬಿದಿರು ಬುಟ್ಟಿ ಆಗ್ಯಾವ. ದೇವಯ್ಯ, ದೇವ್ರು ತಂಪಾದ್ರ ಹೌದಲ್ಲ ನೆಲ ತಂಪಾಗೋದು. ಹೌದ್ರಿ ಅಪ್ಪ. ಅಲ್ಲವ, ನಿನ್ನ ಮಗಳು ಆರಾಮಿಲ್ದಾಗ ಆಕೆ ಆರಾಮಾದ್ರ ದೇವ್ರಿಗೆ ಬಸವಿ ಬಿಡ್ತೀವಿ ಅಂತ ಹರಕೆ ಹೊತ್ತಿದ್ದೆ ಹೌದಲ್ಲ. ಹೌದೇಜ, ಹರಕೆ ಹೊತ್ತೀನಿ. ನೋಡ್ ದೇವಕಿ, ಈ ಪುರಾತನ ದೇವಾಲಯಕ್ಕೆ ದೇವದಾಸಿ ಬೇಕಾ ಬೇಕು. ಇದು ನೇಮ ಐತಿ, ದೇವದಾಸಿ ಈ ಗುಡಿ ರಂಗ ಮಂಟಪದ ಮ್ಯಾಲ ಕುಣಿದ್ರ ದೇವರು ಗುಡಿ ಪೌಳ್ಯಾಕ್ ಕುಣಿತಾನ. ಆ ದೇವ್ರು ಗುಡಿ ಪೌಳ್ಯಾಕ್ ಕುಣಿದ್ನು ಅಂದ್ರ ಈ ಸೀಮಿ ತುಂಬಾ ಕಾಳು ಕಡಿ ಮುತ್ತು ರತ್ನ ಬಿದ್ದು ಸುರದಾಡಿ ಬಿಡ್ತೈತಿ. ನಮ್ ಮನಿ ಅನ್ನೋದು ಬಂಗಾರ ಬಂಗಾರ ಕತವ. ನೋಡ, ಈ ಕೂಸನ ದೈವದ ಸಾಕ್ಷಿಯಾಗಿ ದೇವರಿಗೆ ಬಿಟ್ಟೆನಂತ ಹೇಳಿ ಪ್ರಮಾಣ ಮಾಡಿ ಹೇಳ. ಹೂನ್ರಿ ಅಪ್ಪ, ಕೊಡ್ತೀನಿ ಅಂತ ಆ ತಾಯಿಗೆ ನೆನ್ಸಿ ಪ್ರಮಾಣ ಮಾಡ್ತೀನ್ರಿ. ನೋಡ್ ದೇವಕ್ಕವ್ವ, ಈಗ ನೀನು ಸಮಾಜಕ್ಕ ಕುಲಕ್ಕ ದೈವಕ್ಕ ಕೊಟ್ಟ ವಚನ ಐತಿದು, ಕೊಟ್ಟ ಮಾತು ಮೀರಿ ನಡಿಬಾರ್ದವಾ. ಇಂದ ಕೊಟ್ಟ ನಾಳೆ ಇಲ್ಲ ಅಂದ್ರ ನಿನ್ನ ನಾಲ್ಗಿದ್ದ ಜಾಗದಾಗಿರಂಗಿಲ್ಲ. ಎಚ್ಚರ ಇಟ್ಕೋ, ಕೊಟ್ಟ ಮಾತು ತಪ್ಪಿದಿ, ದೇಸಾಯರ ಮುಂದ್ ನಿಲ್ಬೇಕಾಗತಿ. ಜಾಸ್ ಇಟ್ಕೋ. ಹೌದವ್ವ, ದೈವದ ಮುಂದ ಆಗತ್ತ ಆಗುದಿಲ್ಲ ಅಂತ ಹೇಳಕ್ ಬರುದಿಲ್ಲೇನವ, ಇದ್ದದನ್ನ ಇದ್ದಂಗ ಹೇಳ್ಬೇಕಾಕತಿ. ಅದಕ್ಕ ಕೊಟ್ಟ ಮಾತಿಗೆ ತಪ್ಪು ಬೇಡ, ಉಳ್ದದ್ದಕ್ಕೆ ನಾ ಅದೇನಿ. ಯಪ್ಪ ಭದ್ರೇಗೌಡ, ನೀವು ಈ ಸೀಮಿ ಮುಖಂಡ್ರಿದ್ದಂಗ ಮುಖಂಡ್ರಿದ್ದಂಗೇನೋ ಮುಖಂಡ್ರ. ಅದಕ್ಕ ಪಾಪ ಬಡವಿಗೆ ಈಗ ಇಳೆ ಕೊಟ್ಟು ಬಿಡ್ರಲ್ಲ ಅಪ್ಪುಗಳ ಮುಂದನ. ಅರಿಶಿನ ಕುಂಕುಮ ಗೆಜ್ಜಿ ತೀಕಿ ಅವೆಲ್ಲ ಈಗ ಕೊಟ್ಬಿಡ್ರಿ. ಅದು ಅಲ್ಲನ, ಪಾಪ ಬಡವಿ ಬದುಕೊಳಕ 1-3 ಎಕರೆ ಹೊಲಾನು ಹಚ್ಚಿಬಿಡ್ರಲ್ಲ. ಹ್ಮ್, ಹಂಗಂತ ಹುಕುಮ್ ಆಗ್ಬಿಲ್ರಿ ಅಪ್ಪ. ಹ್ಮ್, ಅಷ್ಟ ಯಾಕ್ ದೇವಯ್ಯ, ಊರ ಮುಂದಿನ ಹಂಚಿನ ಮನಿನ ಸಿಕ್ಕಿ ಹೆಸರ್ಲೆ ಹಸ್ತೆ ಪೂಜರಪ್ಪ. ನನ್ಗೂ ನನ್ ಮಕ್ಕಳಿಗೂ ಜೀವನ ಇರೋ ಮಟ್ಟ ಗಂಜಿಗ್ ದಾರಿ ಮಾಡ್ಕೊಟ್ರಿ. ಈ ನಿಮ್ ಋಣನ ನಾವ್ ಯಾವತ್ತೂ ಮರೆಯಂಗಿಲ್ರಿ ಅಪ್ಪ. ಈಗ ನಪ್ಪ ತಮ್ಮ ತಂಗಿ, ಅವತ್ ನಿಮ್ ಅವ್ವ ಆ ದೈವಕ್ ಕೊಟ್ಟ ವಚನ ನೆಪ್ಪಾಗ್ದಿದ್ರ ನೀವು ಬಿಡ್ತೀರನ? ಕಾಲ ಬದ್ಲಾದ್ರೂ ನಮ್ ಸ್ಥಿತಿ ಬದ್ಲಾಗಿಲ್ಲ, ದಿನ ಬದ್ಲಾದ್ರೂ ನಿಮ್ ಚಟ ಬದ್ಲಾಗಂಗಿಲ್ಲ. ಹಂಗ ಬಾ ದಾರಿಗೆ. ನಿನ್ ತಾಯಿ ಕೊಟ್ಟ ವಚನ ಸಮಾಜಕ್ ಕೊಟ್ಟ ವಚನ. ಸಮಾಜಕ್ ಕೊಟ್ಟ ವಚನ ಅಂದ್ರೆ ದೇವ್ರು. ನಿನ್ ತಂಗಿ ದೊಡ್ಡೋಳಾಗ ತನಕ ನಿನ್ನ ಆಸ್ತಿ ಆಗಿದ್ಲು, ಈಗ ಆಕಿ ದೊಡ್ಡೋಳಾಗ್ಯಾಳ ಅಂದ್ರ ಸಮಾಜದ ಆಸ್ತಿ ಹೌದಲ್ಲ? ಹೌದ್ರಿ, ನಾ ಅಲ್ಲ ಅಂದ್ರ ನನ್ ಸ್ವಾಟಿ ಹರಿದು ಹರಿ ಪಲ್ಯ ಮಾಡಿ ತಿಂತೀರಿ. ನೋಡು, ಈಗೀಗ ಮೊದಲನೇ ವರ್ಷದ ಸೀರ್ ನಂದು, ಮೊದಲನೇ ವರ್ಷದ ಕುಬಸ್ ನಂದು, ಮೊದಲನೇ ವರ್ಷದ ಹಾಸಿಗೆ ನಂದು, ಮೊದಲನೇ ವರ್ಷದ ಖರ್ಚು ನಂದು. ಹ್ಮ್, ಈಗಿದೆ ನಿಡ್ಕೊ, ಇನ್ನು ಮುಂದೆ ಕೊಡೋದೈತಿ. ಹಾ, ಮುಂದಿನ ಜಾತ್ರೆ ಮರಿಬೇಡ, ಆ ಓಕಳಿ ಆಟ ಆಡಿ ಈ ಹೋಳಿ ಆಟನ ಮುಗಿಸ್ತೀನಿ. ಈ ಪಡವಿ ಹೊಟ್ಟಿಗೆ 1 ವರ್ಷ ಗಂಜಿ ಗತಿ ಆತಲ್ಲ ಅಂತ ಹರ್ಷ ಪಡ್ಲು. ಇಲ್ಲ, ಏನು ಅರಿಯದ ಅಮಾಯಕ ನನ್ ತಂಗಿನ ಬಲಿ ಕೊಡಕ್ ಸಿದ್ಧಳಾದ್ನಲ್ಲ ಅಂತ ಸಂಕಟ ಪಡ್ಲು. ಬೇಡ ಬೇಡ,
ನನ್ನಂಗ ನನ್ ತಂಗಿ ಬಲಿಯಾಗೋದ್ ಬೇಡ, ಬಲಿಯಾಗೋದ್ ಬೇಡ. ಹಿಂಗಾಗೈತಿ ಆ ಖರೆ ಕತಿ. ಇದು ಕತೆಯಾಗಿನ ಕತಿ. ಈಗ ಈ ಕತಿಗೆ ಕಾಮನ್ ಹೊಸ ಕತಿ ಸೇರಿದ್ರ ಏನ್ ಗತಿ ಕಾಣಿಸ್ಬೇಕು ಅಂತ ನೀವ್ ಹೇಳ. ಕಡ್ದು ಹೆಡಗಿ ತುಂಬೇಕು. ಲೇ ಕಾಮ, ನನ್ನ ಊಟ ತಾಟಿಗೆ ಕೈ ಹಾಕಿದೆಯಲ್ಲ, ನಿನ್ ಹೆಣದ ಮೇಲ ಬೇವಿನ ತಪ್ಪಲ ಹೊಚ್ಚಿ ಬಂಡ್ಯಾಗ ಹಾಕಿ ಸಾಕಾಗ್ತಿದ್ರ ನಾನು. ಗೌಡ್ರ ಗೌಡ್ರ, ಇದಕ್ಕ ನಿಮ್ಮನ್ನ ಉಚ್ಚ ಅನ್ನೋದು? ಉಗುರ್ನಾಗ ಹೋಗೋದಕ್ಕ ಕೊಡ್ಲಿ ತಗೊಂತಾರೇನ್ರಿ? ಈ ಕತಿಯಾಗ ಆ ಕೇರಿ ಹಿರಿಯ ದೇವಯ್ಯ ಸಾಕ್ಷ್ಯದನ. ಗೌಡ್ರೆ, ಗುಡಿಯಾಗಿನ್ ದೇವ್ರು ಊರಾಗಿನ್ ಪಂಚರು ಎಲ್ಲಿ ಓಡ್ ಹೋಗಿಲ್ಲ. ಆ ದೇವಯ್ಯ ಧರ್ಮನೇ ದೇವ್ರು ಅಂತ ತಿಳ್ಕೊಂಡಾನ, ಕೊಟ್ಟ ಮಾತು ತಪ್ಪೋನಲ್ಲ. ಗೌಡ್ರೆ, ಮೂ ಹಿಡಿದ್ರ ಬಾಯಿ ತಾನಾ ತೆರಿತೈತಿ. ಹುಟ್ಟಿ ಬಂದಿಯಲ್ಲಮ್ಮನಾಗಿ. ಹೋಳಿ ಎಲ್ಲಿ ಹೊಂಟ್ಯವ ಅಕ್ಕ? ಅದು ಇವತ್ತು ಸೋಮವಾರ ಅಲ್ಲ? ಹ್ಮ್, ಒಮ್ಮಿಂದೊಮ್ಮಲೆ ವಾರಾತಿಥಿ ನೆಪ್ಪಾತಲ್ಲ, ಏನ್ ಕತಿ? ಅದಕ್ಕ ನೀನ ಅವತ್ತು ಹೇಳಿರ್ಲಿಲ್ಲೇನ, ಗುಡ್ಡದ ಮೇಲಿರೋ ಬಯಲು ಬಸವಣ್ಣನ ಬೇಡ್ಕೊಂಡ್ರ ನೆನೆದವ್ರ ಮನದಾಗ ಹಾಲು ಬೆಲ್ಲನ ಹರಿಸ್ತಾನ ಅಂತ. ಹೆಂಗೂ ಇವತ್ ಸೋಮವಾರ ಅಲ್ಲ, ರಾಜಕ್ಕನ್ ಜೊತೆಗೆ ನಾನು ಹೋಗ್ ಬರ್ತೀನಿ. ಹೋಗ್ ಬರವಾ. ಸರಿ, ನಿನ್ ಮನಸ್ನಾಗ ಬಯಲು ಬಸವಣ್ಣ ಬೇರೂರಿಯ ನನ್ಮ್ಯಾಗ, ನಾ ಯಾಕ್ ಬೇಡ ಅನ್ಲಿ? ಹೊತ್ತು ಮುಳುಗದ್ರಾಗ ಹೊಳ್ಳಿ ಬಂದ್ಬಿಡ. ಅಯ್ಯೋ, ನನ್ನ ಮುದ್ದು ಅಕ್ಕ, ನಾನು ಹೆಂಗ್ ಹೋಗಿ ಹಂಗ್ ಬಂದ್ಬಿಡ್ತೀನಿ. ಇಲ್ಲೋಡು ಮಗ್ನ, ಹಿರಿಹೊಳಿ ಗುಂಡ್ ಮಲ್ಲೇಶಂಗ ಬಿಚ್ಚ ಕಡ್ಬು ಬೆಲ್ಲದ ಬ್ಯಾಳಿ ಎಡಿ ಕೊಟ್ಟು ಹಣ್ಣು ಕಾಯಿ ಮಾಡಿಸ್ಕೊಂಡು ತೋಟಕ್ ಹೋಗು. ಲಗೂನ ಬಾ. ಆತವ, ಎಡಿ ಕೊಡಕ್ಕೆ ಹೊಂಟಿನಿ, ಬರ್ತೀನವ. ನಡಿ ಬಸವಣ್ಣ. ಇಲ್ಲೋಡು ಕಾಮಣ್ಣ. ಏನವ ಜಾಕಿ? ಆತವ. ನನ್ ಚಿನ್ನಾರಿ ಮುತ್ತು, ನನ್ ಸಿಂಗಾರಿ, ಈ ನಿನ್ ಅಂದ ಚಂದ, ಈ ನಿನ್ ಸಿಡುಕ್ ಮುಖದಾಗ ಅಡಗೈತೆ ಅಂತ ಇವತ್ ಗೊತ್ತಾಗ್ತದ. ಮಾತಿಲ್ಲದ ಮೌನದಾಗ ಹೊಳಿಯೋ ಈ ನಿನ್ನ ಕಣ್ಣು, ಹುಸಿ ಕೋಪ ತುಂಬಿರೋ ಈ ನಿನ್ನ ಮಲ್ಲಿಗೆ ಅಂತ ಮನಸ್ಸಿಗೆ ಗೊತ್ತಿಲ್ಲನ ನಾನ್ ಬರೋದಕ್ ಯಾಕೆ ಇಷ್ಟೊತ್ತಾತು ಅಂತ. ಯಾಕೋ? ಯಾಕಂದ್ರ ಆ ದೇವ್ರಿಗೆ ಎಡಿ ತೋರಿಸಿ ಈ ದೇವಿ ಹತ್ರ ಬರೋದಕ್ ಇಷ್ಟೊತ್ತಾತು. ಆ ಗುಂಡ ಮಲ್ಲೇಶನ್ಗ ಬಿಚ್ಚಗಡ್ಬು ಎಡಿ ತೋರಿಸ್ದಂಗ ನೀನ್ ನನಗೆ ಮಾರಿ ತೋರ್ಸಾಯ್ತಲ್ಲ. ಬಿಡು ಬಿಡು, ನೀನ್ ಬಂಡಿ. ಆ ಬಂಡಿ ಬಿಡ್ಲಿ, ನಾನಲ್ಲ ಅಷ್ಟ ಆಟ ಆಡಿ ಇಲ್ಲಿಗ್ ಬಂದಿದ್ದು ಇದನ್ ಕೇಳೋದಕ್ಕ? ಮತ್ಯಾಕೋ? ಈ ನನ್ ಮುದ್ದು ಹೋಳಿಗೆ ಹೋಳಿಗೆ ತುಪ್ಪ ತಿನ್ಸಾಕ. Thank you.
ರಥವನೇರಿದ ಸಿಂಗಾರ ರತಿಯೇ ಮೊಗವನೇ ತೋರೇ ರಥವನೇರಿದ ಸಿಂಗಾರ ರತಿಯೇ ಮೊಗವನೇ ತೋರೇ ಸಗ್ಗದ ಸೌಂದರ್ಯ ಧರೆಗೆ ಇಳಿದಿದೆ ಸಗ್ಗದ ಸೌಂದರ್ಯ ಧರೆಗೆ ಇಳಿದಿದೆ ಹಿಗ್ಗಿಳಿ ಕುಣಿಯುತ್ತ ನೀ ಬಾರೆ ಹಿಗ್ಗಿಳಿ ಕುಣಿಯುತ್ತ ನೀ ಬಾರೆ ರಥವನೇರಿದ ಸಿಂಗಾರ ರತಿಯೇ ಮೊಗವನೇ ತೋರೆ ಸೃಷ್ಟಿಸಿದ ಮರೆತ ದೇವ ಧರೆಗೆ ಇಳಿಸಿದ ನಡೆಯಲು ನೀನು ಹಂಸವೇ ನಾಚುವುದು ಸುರಲೋಕಕ್ಕೆಂದೇ ಬ್ರಹ್ಮ ಸೃಷ್ಟಿಸಿದ ಮರೆತ ದೇವ ಧರೆಗೆ ಇಳಿಸಿದ ನಡೆಯಲು ನೀನು ಹಂಸವೇ ನಾಚುವುದು ರಥವನೇರಿದ ಸಿಂಗಾರ ರತಿಯೇ ಮೊಗವನೇ ತೋರೆ ಮಗ ಭಾರಿ ಕಡ್ದ್ ಕಟ್ಟಿ ಹಾಕದ ಕೊಡು ಕೊಡು ಹಾಲು ಕೊಡು ಆರೋಗ್ತತಿ ಪಾಪ ಕುಡಿಲಿ ನೀವ್ ಹಂಗಲ್ಲ ಹಂಗಸ್ ಮಾತಾಡ್ಬೇಡ್ರಿ ನನ್ ಕೂಸ್ಗ ಏನ ಕೂಸ ಅದು ಕೂಸ ಏ ನಿನ್ ತಲಿ ಬರೋಬರಿ ಐತಿಲ್ಲ ಅವನ್ಗ ಸರಿಯಾದ ಸಮಯಕ್ಕೆ ಮದ್ವೆ ಮಾಡಿದ್ನಪ್ಪ ಅಂದ್ರ ನಾಲ್ಕ ಮಕ್ಕಳು ತಂದೆ ಆಗಿರ್ತಿದ್ದ ಹೌದಲ್ಲೇನು ಹೇಳ್ರಿ ನನಗೂ ಮೊಮ್ಮಕ್ಕಳ ಜೋಡಿ ಆಡ್ಬೇಕು ಸುಸಿ ಕೈಯಾಗಿನ ರೊಟ್ಟಿ ಪಲ್ಯ ತಿನ್ಬೇಕು ಅಂತ ಬಹಳ ಆಸೆ ಆಗ್ಯದ ಮಗಂಗ ಮದ್ವಿ ಮಾಡ್ಬಿಡೋಣ ಮದ್ವಿ ಅವನಿಗ ನೀನ್ ಬಹಳ ಶಾಂಡಿ ಹಾಕಿ ಅಂತ ಮಾಡಿದ್ದಲ್ಲ ದಡ್ಡದಿ ಶತ ದಡ್ಡದಿ ಮಗನ ಮೇಲಿನ ಮಮಕಾರ ನಿನ್ ನೆತ್ತಿಗೇರಿತಿ ಯಾಕ ಯಾಕಂದ್ರ ಅವನ್ಗೆ ಯಾರು ಹೇಳ್ಕೊಡ್ತಾರ ನನ್ ಮಗನ್ನ ಹಿಯಾಳ್ಸ್ ನಗ್ಲಿಕ್ ಹತ್ತಿರಿ ನಗ್ರಿ ಚಲೋತ್ನಾಗ್ ನಗ್ರಿ ನನ್ ಮಗಂಗ ಕನ್ಯಾ ಕೊಡಂಗಿಲ್ಲೇನು ಅವ ಹೂ ಅಂದ್ರ ಸಾಕು ಸಾವಿರಾರು ಹೆಣ್ಮಕ್ಳು ಸಾಲ್ಗಟ್ ನಿಲ್ತಾರ ಏ ಸಾಕ್ ಮಾಡಿ ನಿನ್ ಮಗನ್ ಪ್ರತಾಪನ ಕೇಳಿ ಕೇಳಿ ನನ್ ಕಿವಿ ತೂತ್ ಬಿದ್ದೋಗೈತಿ ಜಳಕ ಮಾಡ್ದಂಗ್ ಕಾಣಿಸ್ತಾನ ಹೋಗ್ ಮಡಿಲಿ ಬಾವ್ಯಾಗ ನೀರ್ ತರಂತ ಹೇಳವಾಗ
ನಾನಾ? ಇನ್ನೇ ನಾನಾ? ಅದೆಲ್ಲ ಆಗಂಗಿಲ್ಲ. ಯಾಕಪ್ಪ, ನೀರ್ ತಂದ್ರ ನಿನ್ ಕೈ ಬಿದ್ದೋಕತ್ತೇನ? ಅವ್ವ ಮರಿ ದೇಸಾಯ್ ನಾನು, ನನ್ ಮರ್ಯಾದ ಏನಾಗ್ಬೇಡ. ಅಬ್ಬ ಮರಿ ದೇಸಾಯ್, ಏನ್ ಹೇಳಪ್ಪ, ನಿನ್ನ ಧೂರಿನ ಸುತ್ತ ಹತ್ತೆರಡಳ್ಳಿ ನಿಮ್ಮ ಕೀರ್ತಿ ಪ್ರತಾಪವನ್ನ ಹಾಡಿ ಹೊಗಳಾಕತ್ತೈತಿ. ಜಾಸ್ತಿ ಮಾತಾಡ್ಬೇಡ, ಹೋಗಿ ಬದುಕು ನೋಡು. ಸುಮ್ಮನಿರಿ, ಬದುಕು ಮಾಡೋಣ. ನೋಡ್ ಕಾಮಣ್ಣ, ಇವತ್ತು ಆ ಬಸಪ್ಪ ಕೆಲ್ಸಕ್ ಬಂದಿಲ್ಲ, ಅದಕ್ಕ ಇವತ್ತೊಂದ್ ದಿವ್ಸ ನೀರ್ ತಗೊಂಬಪ್ಪ. ಶಾಣೆ ಹೌದಿಲ್ಲ. ನೀನ್ ಹೇಳಕತ್ತಿ ಅಂತ ಇವತ್ತೊಂದ್ ದಿವ್ಸ ತರ್ತೀನಿ ಮತ್ತ. ನೋಡಿದ್ರ ಬಾ, ಇಲ್ಲಿ ಕುತ್ಕೊಳ್ಳು, ಯಾರಾದ್ರೂ ನೀರ್ ಕೊಡ್ತಾರ. ನಮ್ ಕರ್ಮ ನೋಡು, ಯಾರು ಬಂದು ನೀರ್ ಹಾಕೋ ಮಟ ಕಾಯ್ಬೇಕು. ಯಾವಾಗ ಬದ್ಲಾಕೈತೇನೋ ನಮ್ ಹಣಿ ಬರ. ಏ ಚಿನ್ನಕರ್ ಬಂದ್ರು ನೋಡು. ಚಿನ್ನಕರ ಸ್ವಲ್ಪ ನೀರ್ ಹಾಕ್ರಿ. ಹೋಗ ನಮ್ಮವ್ವ, ನಂದನಗ ಸಾಕಾಗೈತಿ, ನಿಮ್ಗೆಲ್ಲ ಹಾಕಿ. ಆಹಾ, ನನ್ನ ಹೋಳಿಗೆ ಬುಟ್ಟಿ, ನನ್ನ ಚಕ್ಲಿ ತಟ್ಟಿ, ನನ್ನ ಬೆಲ್ಲದ ಪೆಂಟಿ, ಹೋಳಿ ನೀರಿಗ್ ಬಂದಿಯೇನ? ನೀರಿಗೆ ಬಂದದ್ದು, ಇನ್ನೇನು ಬಾವಿ ಬೀಳಕ ಬರ್ತಾರ? ಯಾಕೋ ಖಾರವಾಗದಳಲ್ಲ ಗಂಗಿ, ನೀರ್ ಹಾಕ್ಲೇನ? ಹಿಂಗ್ ಹೋಗಿ ಹಂಗ್ ತುಂಬ್ಕೊಂಡ್ ಬಂದ್ಬಿಡ್ತೀನಿ. ಆ ಅಬ್ಬಬ್ಬಬ್ಬಬ್ಬ, ಚೇಚೆ, ನಮ್ಮೂರಾಗ ಎಂತೆಂತ ಹಿರಿಯರದಾರ ನೋಡು, ಹುಚ್ಚು ಬರ್ಗಿಗಳು ತಂದು. ಹಂಗಪ್ಪ ಇಳಿಯೋದು. ಬಂದು ಕುಟ್ಟಾಕ ಸೊಸಿಲ್ಲ. ಹೆಣ್ಣು ಹುಡುಗಿರಿಗೆ ನೀರ್ ಹಾಕೋದಂದ್ರ ಸತ್ಗುಂತನಾದ್ರೂ ನೀರ್ ಹಾಕ್ತಾನವ. ಹೋಳಿ ನೀರ್ ಸುರಿಲೇನ? ಇನ್ನೂ ಖಾರವಾಗದಳಲ್ಲ ಗಂಗಿ, ನಿನ್ ಕೊಡಕ್ಕಾದ್ರು ನೀರ್ ಹಾಕ್ಲೇನ? ಈ ಪೂಜಾರಪ್ಪನ ಕೊಡೋದು ನೀರು ಅಂದ್ರೆ ದೇವ್ರ ತೀರ್ಥ ಇದ್ರಂಗ, ನಿನ್ ಕೊಡಕ್ ಸುರಿಲೇನ? ಯಾಕ ನನ್ ಮಿರ್ಚಿ ಮಾವ, ಹೆಂಗೈತ್ ನಿನ್ ಜೀವ? ನಾನ್ ನಿನ್ ಕೈಯಾಗ ಸಜ್ಜಿ ರೊಟ್ಟಿ, ನೀ ನನ್ನ ಕೈಯಾಗ ಬೆಣ್ಣಿ ರೊಟ್ಟಿ. ತೂ ನಿನ್ನ ಬಾಯಿಗೆ ಹಳಿ ತಟ್ಟಿ ಹಾಕ್ಲಿ, ಬಿಡಾಡಿ ದನ ಅಡ್ಪಕ್ಕಿ ನಾಯಿ, ಮಡಿ ಮಡಿ ಅಂತಿ, ಇದಕ್ಕೆಲ್ಲ ಮಡಿ ಇಲ್ಲೇನ? ಹೋಗ್ತೇನೆ ಇಟ್ಲೆ. ನೀನ್ ಹಿಂಗ್ ಮಾಡಬಾರ್ದಾಗಿತ್ತು, ನಿನ್ ಘನತೆಗೆ ಇದು ಚಲೋ ಕಾಣಂಗಿಲ್ಲ. ಯಾವ್ದ್ ಚಲೋ ಯಾವ್ದ್ ಕೆಟ್ಟ ಅಂತ ನನಗ್ ಗೊತ್ತೈತಲೇ, ನನಗ ಬುದ್ಧಿ ಹೇಳಕ್ ಬತ್ತಿ? ಇನ್ನೂ ತಲೆ ಮೇಲೆ ಮಾಸಾರಿಲ್ಲ. ಇಲ್ಲೋ, ನಾಲ್ಗಿನ ಹದ್ದು ಬಸ್ನಾಗ ಇಟ್ಕೊಂಡ್ ಮಾತಾಡು. ನೀನ್ ಮಾಡ್ದಲ್ಲ ಇಂತ ಹಲಾಲ್ ಕೊಡ್ ಕೆಲ್ಸನ ಅದನ್ನ ನಮ್ಮಂತ ತಲೆ ಮೇಲಿನ ಮಾಸ ಆರ್ದಿರೋರ್ ಮಾಡೋದು. ನೀನೇನು ನಿನ್ ವಯಸ್ಸೇನು? ಕಾಲ್ ಕೆದ್ರೆ ಜಗಳ ತೆಗಿಯಕ್ ನಾಚ್ಕಾಗೋದಿಲ್ಲ ನಿಂಗ? ಐ ಹಿಂಗ ಇನ್ನಷ್ಟು ಅಮಾಯಕ ಹೆಣ್ಮಕ್ಳ ತಲೆ ಕೆಡಿಸ್ಬೇಕು ಅಂತಿದ್ದೆ. ಹಾದನಂಗಿಲ್ಲ, ಬೀದನಂಗಿಲ್ಲ, ಮಂದನಂಗಿಲ್ಲ, ಮಕ್ಕಳನ್ನಂಗಿಲ್ಲ. ಯಾಕಲೆ ಊರಿಗೆ ಮಿಂಡ್ ಮೇಲೆ ನಿಂತೀಯನ? ಅದೆಲ್ಲ ಇರ್ಲಿ, ಈಗ ನಿನ್ ಮನಸ್ಸಿನಾಗ ಏನಾಯ್ತು ಅಂತ ಹೇಳು. ಶಿವಕೃಷ್ಣ ದೇಸಾಯ ಅವ್ರ ಮಗ ಅಲ್ಲ ನೀನು? ನಿನ್ ಎದೆ ಗುಂಡಿಗೆ ಬಾಳ ಗಡ್ಡಗೈತಿ ಅಂತ ಕಾಣಿಸ್ತೈತಿ. ಅದನ್ನ ಇವತ್ತು ನೋಡೇ ಬಿಡ್ತೀನಿ, ಈಕೆ ಯಾರಂತ ಗೊತ್ತೈತೇನ್ಲಿ? ಮನಸ್ಸು ಕೊಡೋದ್ಕಿಂತ ಮುಂಚೆ ಗೊತ್ತಿರ್ಲಿಲ್ಲ, ಆದ್ರೆ ಕೊಟ್ಮೇಲೆ ಗೊತ್ತಾತು ಈಕಿನ ನನ್ನ ಉಸಿರು ಅಂತ. ಓ ಉಸಿರಂತ ಉಸಿರು,
ಏನ್ ಬಿರುತಿ ಗಿರುತಿ ಮಾಡಕತ್ತೇನ ಈಕೆನ? ನೀನ್ ಕೊಟ್ಟ ಮನಸ್ಸನ್ನ ಇಟ್ಕೊಳಕ ಈಕೆ ಹತ್ರ ಜಾಗ ಇಲ್ಲೈತ್ಲಿ. ಯಾವ ಜಾಗನೂ ಇಲ್ಲ. ಆ ಜಾಗ ನಾನಾಗ್ಲೇ ಇವ್ರವ್ವ ಬದುಕಿದ್ದಾಗ ಮುಂಗಡ ಕೊಟ್ಟು ಇಟ್ಕೊಂಡ್ಬಿಟ್ಟಿನಿ. ಇದು ನನ್ನ ಸ್ವತ್ತು. ಇನ್ನೊಮ್ಮೆ ಏನಾದ್ರ ಈ ಅಬ್ಬೇಪಾರಿ ಕೆಲಸ ಮಾಡ್ದೆ ಅಂದ್ರ ಮೈಯಾಗಿನ ಎಲವನ ಒಂದೊಂದು ಎಣಸ್ ತೆಗಿತೀನಿ. ನೀನೀಗ ಈಕಿನ ಬಿಡ್ಲಿಲ್ಲ ಅಂದ್ರ ನೀನ್ ಹೇಳ್ದಲ್ಲ ಅದನ್ನ ನಾನ್ ಮಾಡ್ಬೇಕತ್ತೆ. ನನ್ನೇನ್ ಹಿಡಿದಿರಿ ಅವನಿಗೆ? ಬೆಂಕಿ ಹಾಕ ಲೇ ಅಂತ ಕುಣಿಗಳ ಕಡೆಯಿಂದ ಹೊಡೆಸ್ಕೊಂಡು ಬರಕ್ಕ ನಾಚಿ ಬರಲಿ ನಿಮಗೆ? ಲೇ ಆ ಹೊಡಿಮಠ ನೀವು ಹೆಂಗ್ ಸುಮ್ಮನಿದ್ರಲಿ? ನೋಡ್ರೆ ನೀವು ನೋಡ್ಬೇಕಾಗಿತ್ತು ಅವನ್ ಅದೇನ್ ಆರ್ಭಟ, ಅದೇನ್ ಆವೇಶ, ಚಿರ್ತೆ ಚಿರ್ತೆ ಹಾರದಂಗ ಹಾರ ಹಾರ ಒದಿತಿದ್ದ. ಅವ ಹಾರ ಒದಿತಿದ್ರ ನೀವು ನಿಂತು ನಾಟಕ ನೋಡ್ತಿದ್ರೇನು? ಬೇವರ್ಸಿ ನನ್ನ ಮಕ್ಕಳ ಜಾಡ್ಸ್ ಹೋದ್ನಿ ಅಂದ್ರ ಬಾಯಲ್ಲಿರೋ ಹಲ್ಲು ನುಚ್ಚು ನುಚ್ಚು ತಿನ್ನಕ್ಕೂ ಬರಬಾರ್ದು. ಹಂಗ ಮಾಡ್ಬಿಡ್ತೀನಿ. ಮುರಿತೀರ ಮುರಿತೀರ ಮುರಿದ ಏನ್ ಮಾಡ್ತೀರಾ? ಯಾಕಂದ್ರ ನಾ ಬಡಪಾಯಿಗಳು ನೋಡ್ರಿ, ನಮ್ಮ ಹಲ್ಲುಗಳು ನಿಮ್ಗೆ ಹಗುರವಾಗಿ ಸಿಕ್ಕವು, ಅದಕ್ಕ ಮುರಿತೀರಿ. ನೋಡ್ರಿ ಗೌಡ್ರ, ನೀವು ಕರೇನಾ ಭದ್ರಗೌಡನ ತಮ್ಮ ಆಗಿದ್ರ ಆ ಕಾಮನಲ್ಲಿ ಮುರಿಬೇಕಾಗಿತ್ತು. ಆ ದೇಸಾಯಿ ಮಗ್ಗ ಏನ್ ಮಾಡ್ಲಿ ಅಂತೀನಿ? ಅವ್ರ ಅಪ್ಪ ನನಗ್ ಕುತ್ತಾದ, ಈಗ ಅವನ ಮಗ ನನ್ನ ತಮ್ಮ ಕುತ್ತಾದ. ಹೆಂಗರ ಮಾಡಿ ಅವನ ಸೊಕ್ಕು ಮುರಿಯಕಬೇಕು. ನೀನ್ ಹಿಂಗ ಮಾತಾಡ್ಕೊಂತಿರೋ, ನಾನು ಅವನ ಸೊಕ್ಕನ ಹ್ಯಾಂಗ್ ಅಡಗಿಸ್ಬರ್ತೀನಿ ಅಂತ ನೋಡು. ರುದ್ರ, ಎಲ್ಲಿ ಚೂಟಿದ್ರ ಏನ್ ಆಕತಿ ಅನ್ನೋದನ್ನ ನೋಡಿ ಮಾಡಬೇಕು. ಇರ್ಲಿ, ಅದನ್ನ ನಾನ್ ನೋಡ್ಕೋತೇನೆ. ನೀವ್ಯಾರು ಅಲ್ಲಿಗೆ ಹೋಗ್ಬೇಡ್ರಿ. ಶಿವ್ಯ ಗೌಡ್ರ, ಇವತ್ ಎರಡ್ರಾಗ ಒಂದ್ ಆಗೇ ಬಿಡ್ಲಿ. ರೀ ಶಿವಕೃಷ್ಣ ದೇಸಾಯರ ಬರ್ರಿ ಹೊರಗ. ಯಾರ ನಿಮಗೆ? ನೀವೇನ್ ತಿಳ್ಕೊಂಡಿರಿ? ನೀವು ಏನ್ ಮಾಡಿದ್ರು ನಡೀತೈತಿ, ನಾವ್ ಏನಾರ ಮಾಡಿದ್ರೆ ಅದು ಊರ್ ಅಗಲ ಆಕತಿ.
ಯಾಕ್ರಿ ಭದ್ರಣ್ಣ ಇಷ್ಟೊಂದ್ ಸಿಟ್ಗೆದ್ದೀರಿ? ಏನಾತು? ಏನಾತ? ಊರ್ ಮಾನ ಕೇರಿಯಾಗ ಹರಾಜಾತ. ಏಯ್, ನಿನ್ನ ಮಗನ ನಿನ್ನ ಹದ್ದು ಬಸ್ನಾಗ ಇಟ್ಕೊಳಕ್ ಆಗತ್ತೆ ಇಲ್ಲೋ? ಏನ್ ಮಾಡ್ದ ನನ್ ಮಗ? ಏನ್ ಮಾಡಿಲ್ಲ ಅಂತ ಕೇಳ. ಬಂದೆ ತಡೀರಿ. ಈಗ ಹೇಳ್ರಿ, ಏನ್ ಮಾಡ್ದ ನನ್ ಮಗ? ಏನ್ ಮಾಡ್ಯಾನ? ಆ ಮಾತಂಗಿ ತಂಗಿ ಹೋಳಿ ಕೂಟಾಕ ಕಂಡ್ ಕಂಡಲೆ ಕುಂತು ಅದೇನೋ ಪ್ರೀತಿ ಬೀಜ ಬಿತ್ತ್ಯಾನಂತ. ಆ ಬೀಜ ಮೊಳಿ ಕೊಡುದು ನಿನ್ನ ಮನಿ ಸೇರೋ ತಡ ಇಲ್ಲ. ಇದು ತಪ್ಪು, ಹಿಂಗೆಲ್ಲ ಮಾಡಬೇಡ ಅಂತ ಹೇಳಕ್ ಹೋದ ನನ್ ತಮ್ಮನ್ನ ಮಕ್ಕಳ ಮುರಿದು ಕಳಿಸಾನ ನಿನ್ನ ಮಗ? ನೋಡ್ರಿ ಭದ್ರಣ್ಣ, ಅವ ಗಂಡ್ಸದಾನ. ಒಬ್ಬ ಗಂಡ್ಸಾಗಿ ಏನ್ ಮಾಡ್ಬೇಕೋ ಅದೇ ಮಾಡ್ಯಾನ. ನನ್ ಮಗ ಏನು ಅಂತ ನನಗ್ ಚಲೋ ಗೊತ್ತದ. ಅವ ಯಾವತ್ತು ತಪ್ಪ ದಾರಿ ಹಿಡಿಯಂಗಿಲ್ಲ. ಹಂಗಲ್ರ ಅದಕ್ಕ, ಅದು ಸಮಾಜಕ್ ಸೇರ್ಬೇಕಾದ ಹುಡುಗಿ. ದೇವ್ರಿಗ್ ಬಿಟ್ಟಿದ್ದ ಆಸ್ತಿ ದೇವ್ರಿಗೆ ಸೇರ್ಬೇಕಾಗಿದ್ದು. ಗುಬ್ಬಿ ಗಬ್ಬ ಆದ್ರ ಆ ಕೋಳಿ ಬಾಣಂತನಕ್ ಬಂದಂಗಾತು ನಿಮ್ ಕತಿ. ಆ ಹೋಳಿ ಸಮಾಜದ ಆಸ್ತಿ ಹರಕೆ ಕೊಡೋದು ಇವೆಲ್ಲ ನೀವ್ ನೀವೇ ಮಾಡ್ಕೊಂಡಿದ್ ತೀರ್ಮಾನ ಹೌದಲ್ಲ? ದೇವ್ರ ಹೆಸರಲ್ಲಿ ಅಮಾಯಕ ಹೆಣ್ಮಕ್ಳಿಗೆ ಮೋಸ ಮಾಡ್ಬೇಡ್ರಿ. ದೇವ್ರಂತೆ ಸಮಾಜದ ಆಸ್ತಿ ಅಂತೆ ಹರಕೆ ಅಂತೆ. ಅದಲ್ರಿ ಭದ್ರಣ್ಣ, ನಮ್ಮ ಬೆನ್ನ ಹಿಂದೆ ಏನ್ ನಡೀತೈತಿ ಅನ್ನೋದು ನಮಗ್ ಗೊತ್ತಾಗೋದಿಲ್ಲ. ನೀನ್ ಹೇಳೋ ಮಾತ್ ಖರೆ ಇದ್ರ ಅವ ಇವತ್ ಮನೆಗೆ ಬರ್ಲಿ, ಅವನ ಚರ್ಮ ಸುರಿತೀನಿ. ದೇಸಾಯರ ಅದೇನ್ ಮಾಡ್ಕೋತಿರೋ ಮಾಡ್ಕೊಡ್ರಿ. ವಿಷಯ ಮುಟ್ಟಿಸಬೇಕಾಗಿತ್ತು, ಮುಟ್ಟೇನಿ. ಇನ್ನ ನಿಮಗ್ ಬಿಟ್ಟು. ಈ ಮರಿ ದೇಸಾಯಿ ಆಡಿದ್ದ ಆಟ ಆಗೈತಿ ಊರಾಗ. ಲೇ ಬರ್ಲೇ ಹೋಗ. ನಿನ್ನ ಮುದ್ದಿನ ಮಗ ಕೇರಿಯಾಗೆಲ್ಲ ಆಡ್ಕೊಂಡು ಬಂದನ, ಅವನ ಅಂಗಾಲ್ ತೊಡೆದು ಆ ನೀರ್ನೆಲ್ಲ ಮನೆಗೆ ಪ್ರೋಕ್ಷಣೆ ಮಾಡು. ಪಾವನ ಆಗ್ತೈತಿ. ಯಾಕೋ ಮಗನ ಯಾಕೆ ಹಿಂಗ್ ಮಾಡ್ತಿ? ಇಲ್ಲ ದುಸಾಬರಿ ನಿನಗ್ ಯಾಕ? ಕೊಚ್ಚಿ ಮೇಲ ಕಲ್ ಹಾಕಿ ಮಾರಿ ಮೇಲೆ ಯಾಕೆ ಸಿಡಿಸ್ಕೋತಿ? ನಿಮ್ಮಪ್ಪ ಎಂತ ಬೆಂಕಿ ತುಂಡು ಅಂತ ನಿನಗೂ ಗೊತ್ತದ. ಆದ್ರೂ ಮಾಡಿದ ತಪ್ಪ ಮಾಡ್ತಿ ನೀನು. ಏನವ್ವ ನೀನು ಹಂಗ ಮಾತಾಡಕತ್ತಿಯಲ್ಲ? ನಾನೇನು ಯಾರು ಮಾಡ್ಬಾರ್ದಪ್ಪನೇನು ಮಾಡಿಲ್ಲ. ನನ್ ಮೈಯಾಗೂ ಆ ದೇಸ ವಂಶದ ರಕ್ತನ ಹರಿತೈತೆ. ನಾನು ಆ ಹೋಳಿಗೆ ಮಾತ್ ಕೊಟ್ಟಿನಿ. ಆಕೆ ಸಲುವಾಗಿ ನನ್ ಪ್ರಾಣ ಹೋದ್ರೂ ಪರವಾಗಿಲ್ಲ, ಗೊತ್ತಾತಾ? ಬ್ಯಾಡೋ, ಚಿಂತ ಮಾಡ್ಬೇಡೋ. ನಿಮ್ಮಪ್ಪ ಹೇಳಿಲ್ಲೇನು ಸಿಟ್ಟಿನ ಕೈಯಾಗೆ ಬುದ್ಧಿ ಕೊಡ್ಬೇಡ ಅಂತ? ನಿನಗೆ ಹ್ಯಾಂಗ್ ತಿಳಿಸ್ ಹೇಳಪ್ಪ ಸರ್? ಈಗ ಆದದ್ದಾತು, ನಡಿ ಒಳಗ್ ನಡಿ. ಏಳು ಏ ಹೋಳಿ, ಏನ್ ತನ್ಸ್ಕಣಕತ್ತಿ? ಅರವಿ ನೀರಾಗ ಹರಿದು ಹೊಂಟವ ನೋಡ. ಅಯ್ಯಯ್ಯೋ, ದೌಡ್ ದೌಡ್ ಹೋಗಿ ಎತ್ಕೊಳ್ಳಿ. Thank you.
ಹುಳಿ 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 ಹಸಿರಾಗಿ ಹಾಡೋಣ ಖುಷಿಯಾಗಿ ಖುಷಿಯಾಗಿ ನಿನ್ನ ಉಸಿರಿನಲ್ಲಿ ನಾ ಉಸಿರಾಗಿ ಬೆರೆತು ಹಸಿರಾಗಿ ಹಾಡೋಣ ಖುಷಿಯಾಗಿ ಖುಷಿಯಾಗಿ ಬಂಗಾರ ಆಗ್ಲಿ ಅಂತ ಏನೆಲ್ಲ ಕನ್ಸ್ಕೊಂಡಿದ್ನಿ, ಯಾರ ಕೆಟ್ಟ ಕಣ್ಣು ನಿನ್ನ ಮ್ಯಾಗ ಬೀಳ್ದೇ ಇರ್ಲಿ ಅಂತ ಪಂಜರದ ಗಿಣಿ ಹಂಗ ಸಾಕಿದ್ನಿ.
ಆದ್ರ ನಿನಗೀಗ ಪಂಜರನ ಮರ್ತೋದಂಗ್ ಕಾಣ್ತೈತಿ. ರೆಕ್ಕೆ ಬಲ್ತ ಹಕ್ಕಿ ಹಂಗ ಹಾರಾಡಕತ್ತಿದಿ. ಹಾರಾಡು, ಆದ್ರ ಎಚ್ಚರವಾಗಿ ಹಾರಾಡು. ಎಚ್ಚರ ತಪ್ಪಿದ್ರ ರೆಕ್ಕೆ ಮುರಿದ ಹಕ್ಕಿ ಮೂಲ್ ಗುಂಪಾದಂಗ ಆಗ್ತೈತಿ ಅಷ್ಟ. ಅಕ್ಕ, ನಿನ್ ತಂಗಿ ಯಾವತ್ತು ನಿನ್ ನಂಬಿಕೆಗೆ ದ್ರೋಹ ಬಗೆಯಂಗಿಲ್ಲ. ಅಲ್ಲಿ ಏನ್ ನಡೀತಂದ್ರ ನೀನ್ ನಿನ್ ಜೀವ ಕೊಟ್ಟಾದ್ರು ನನ್ ತಂಗಿನ ಸಲುವತಿ ಅನ್ನೋದು ಸಿದ್ಧಾತು ಬಿಡು. ಇವತ್ಗೂ ಯಾವತ್ಗೂ ನನ್ನ ಹೋಳಿಗೆ ಕೊಂಚನೂ ಕುಂಕಾಗ್ದಂಗ್ ಕಾಪಾಡ್ತೀನಿ. ಅಕ್ಕ, ನೀನ್ ಅವರೆಲ್ಲರ ಮಾತುಗೂ ಪಟ್ಟು ಬಿದ್ದು ನನ್ನನ್ನ ದೇವದಾಸಿ ಮಾಡಿ ಉಂಡು ಬಿಸಾಡೋ ಉಂಡಾಡಿಗಳ ಕೈನ ಗೊಂಬೆ ಮಾತ್ರ ಮಾಡ್ಬೇಡ. ನಿನಗ್ ನನ್ನ ನಾಳೆ ಆಗೈತಿ. ಅಯ್ಯೋ ಹುಚ್ಚಿ, ಹಂಗೇನು ಆಗಂಗಿಲ್ಲ ಬಿಡು. ಕಾಮ, ನಂಗಿರೋ ಒಂದ್ ಐಶ್ವರ್ಯ ಅಂದ್ರೆ ಈ ನನ್ ತಂಗಿ. ಇವಳ್ ನನ್ ಬಂಗಾರ. ಇವತ್ತು ನಾನು ಇವಳನ್ನ ನಿನ್ ಮಡಲ್ನಾಗ ಹಾಕಕತ್ತೀನಿ. ಇನ್ಮ್ಯಾಗ ಇವಳಗ ನೀನ ಬದುಕು. ನೀನ್ ಇವಳಗ ವಜ್ರ ವೈಡೂರ್ಯ ಕೊಟ್ಟು ಸಾಕದ ಹೋದ್ರು, ಕುಂಕುಮ ಭಾಗ್ಯ ಕೊಟ್ಟು ಪ್ರೀತಿಯಿಂದ ನೋಡ್ಕೊಂಡ್ರು ಅಷ್ಟಾ ಸಾಕು. ನೀವೇನು ಚಿಂತೆ ಮಾಡ್ಬೇಡ್ರಿ, ಯಾರು ಏನ್ ಮಾಡ್ಕೋತಾರೋ ಮಾಡ್ಕೊಳ್ಳಿ. ನಾನ್ ಹೋಳಿನ ನನ್ ಜೊತೆ ಕರ್ಕೊಂಡು ಹೋಗೇ ಹೋಗ್ತೀನಿ. ಆದ್ರೆ ಆ ನೀಚರ ತರ ದೇವ್ರ ಹೆಸರು ಹೇಳಿ ದೇವದಾಸಿ ಮಾಡಿ ಅಲ್ಲ, ದೇಸಾಯರ್ ಮನೆ ಬೆಳಗೋ ಮಹಾಲಕ್ಷ್ಮಿಯಾಗಿ ಕರ್ಕೊಂಡು ಹೋಗ್ತೀನಿ. ನನ್ ಮನ ಮೆಚ್ಚಿದ ಮಡದಿಯನ್ನಾಗಿ ಮಾಡ್ಕೊಂಡು ನನ್ ಮನೆ ತುಂಬಿಸ್ಕೊತೇನೆ. ಅಷ್ಟು ಮಾಡಿದ್ರೆ ಸಾಕು. ನೀನು ಒಂದಲ್ಲ ಒಂದು ದಿವಸ ಇಂತ ಹುಂಬು ಧೈರ್ಯ ಮಾಡ್ತೀಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಮಾತು ತಪ್ಪು ಮಾಡಿದೆ ಹೌದಲ್ಲ? ಒಬ್ನೇ ಮಗ ಅಂತ ನಿನ್ನ ಅಂಗೈ ಅರ್ಗಿಣಿ ತರ ಸಾಕಿದ್ದಕ್ಕ ನಿನ್ನ ತಂದೆ ತಾಯಿಗೆ ಏನ್ ಬೆಲೆ ಕೊಟ್ಟೆ ಕೇಳಲೆ? ನೀನು ನನ್ನ ಒಬ್ನೇ ಮಗ, ನೀನು ನೆರೆದಾಡಿದ್ರ ನಿನ್ನ ಅಂಗಾರು ಸವಿತ ಅಂತ ಕಣ್ಣಿನ ರೆಪ್ಪೇಲಿಟ್ಟು ಸಾಕ್ತೆ. ನಾನು ನಿನ್ ಮೇಲಿಟ್ಟು ಪ್ರೀತಿಗೆ ಅಭಿಮಾನಕ್ಕೆ ನೀನ್ ನನ್ಗೆ ಏನ್ ಕೊಟ್ಟೆ? ನಾನ್ ತಪ್ಪಾಡ್ದೆ ರಾಧಾ. ನಿನ್ ಕೈಯಾಗಿನ ಬಳೆ, ಹಣೆಯಾಗಿನ ಕುಂಕುಮ ಶಾಶ್ವತವಾಗಿ ಉಳಿಬೇಕು ಅನ್ನೋದಾದ್ರೆ ಇವ್ ನೀಗಿಂದೀಗ ಮನೆ ಬಿಟ್ಟು ಆಚೆ ಹೋಗಂತ ಹೇಳು. ತಿಳಿದಿಲ್ಲ ಅಲ್ರಿ, ಇಂಥ ಸರ್ವಜ್ಞ ಕಳಿಸಿದ್ರ ಅವ್ರು ಎಲ್ಲಿಗೆ ಹೋಗ್ಬೇಕು? ಕಳಿಸ್ಬೇಡ ವಾರಾದಕ್ಕ, ಆರ್ತಿ ಮಾಡಿ ಮನಿ ತುಂಬಿಸ್ಕೋ. ನೋಡಿದ್ರೇನ್ಪ ನಾ ಏನ್ ಹೇಳಿದ್ನಿ ಅದ ನಡೆದೈತಿ. ಇಲ್ಲಿ ಇವ್ರು ಊರು ಕೇರಿನ ಒಂದ್ ಮಾಡಿದ್ ದೇಸಾಯರು, ನಮಗೆಲ್ಲ ದೇವ್ರು. ಇವ್ರು ಕೊಟ್ಟ ನ್ಯಾಯ ನಾವ್ ಪಾಲಿಸ್ಬೇಕು. ಆದ್ರ ಇವ್ರಿಗೆ ಒಂದ್ ನ್ಯಾಯ, ಊರಿಗೆ ಒಂದ್ ನ್ಯಾಯ. ದೇಸಾಯರ ನೀವ ಹಿಂಗ್ ಮಾಡಿದ್ರೆ ಹೆಂಗ್ರಿಪ್ಪ? ನೀವ್ ಹಿಂಗ್ ಮಾಡ್ತೀರಿ ಅಂತ ನಾವ್ ಅನ್ಕೊಂಡಿರ್ಲಿಲ್ಲ. ಅವತ್ ನನ್ನ ಮಗ ಮಾಡಿದ ಸಣ್ಣ ತಪ್ಪಿಗೆ ಅಂತ ದೊಡ್ಡ ಶಿಕ್ಷೆ ಕೊಟ್ರಿ, ಅದ ನಾನು ಅನುಭವಿಸ್ದೆ. ಯಾಕಂದ್ರ ನಿಮ್ ತೀರ್ಮಾನ ಹಂಗಿರ್ತತಿ. ಇವತ್ ನಿಮ್ ಮಗ ಮಾಡಿದ ತಪ್ಪಿಗೆ ಯಾವ ಶಿಕ್ಷೆ ಕೊಡ್ತೀರಿ? ಯಾವ ಶಿಕ್ಷೆ ಕೊಡ್ತೀರಿ? ಅಲ್ಲ, ನಿಮ್ ಮಗ ಯಾರ ಶಿಕ್ಷೆ ಕೊಡ್ತಾರ? ಯಾರು ವಾದ ವಿವಾದ ಮಾಡಬೇಡ್ರಿ. ನಾಳೆ ಮುಂಜಾನೆ ಪಂಚಾಯಿತಿ ಐತಂತ ದಂಗುರ ಸಾರ್ಸು. ಹೋಗು, ಇವ್ರನ್ನ ಹೇಳ್ಕೊಂಡು ಹೋಗ್ರಿ. ನೋಡ್ರಿಪ್ಪ, ನಿಮಗೆಲ್ಲರಿಗೂ ಗೊತ್ತಿದ್ದದ್ದೈತಿ, ನಾವು ಕೆರೆ ನಮ್ಮ ನಮಗೂ ಒಂದು ನ್ಯಾಯ ನೀತಿ ಧರ್ಮ ಅನ್ನೋದು ಐತಿ.
ನಮ್ಮ ಕೇರಿ ಹುಡುಗಿ ಹೋಳಿನ ಧರ್ಮದ ಆಧಾರದ ಮೇಲೆ ಕರ್ಕೊಂಡು ಹೋದ್ರೆ ನಾವೇನು ಬ್ಯಾಡ ಅನ್ನಂಗಿಲ್ಲ. ಯಾಕಂದ್ರೆ ಅದು ನಮ್ಮ ಹಿರಿಯರು ಮಾಡಿದ ನಿಯಮ. ಸೂರ್ಯ ಚಂದ್ರ ಇರು ಮಠ ಅನ್ನೋ ಅದನ್ನ ಅಳಕಿಸಿ ಹಾಕಾಕ ಯಾರಿಂದನೂ ಸಾಧ್ಯ ಇಲ್ಲ. ಈಗ ಶಿವಕೃಷ್ಣ ದೇಸಾಯರ ಮಗ ಕಾಮ ನಮ್ಮ ಕೇರಿ ಹುಡುಗಿ ಅಂದ್ರ ದೇವರಿಗೆ ಬಿಟ್ಟ ಆಸ್ತಿನ ಹಾರಿಸ್ಕೊಂಡು ಹೊಂಟಾನ. ಹಿಂಗಾದ್ರ ನಮ್ಮ ಸಮಾಜಕ್ಕ ಅವಮಾನ, ನಮ್ಮ ಕುಲಕ್ಕ ಅವಹೇಳನ. ಅದಕ್ಕ ಶಿವಕೃಷ್ಣ ದೇಸಾಯರ ಏನ ತೀರ್ಪು ಕೊಡ್ತಾರೋ ಕೊಡ್ಲಿ. ನನ್ನೂರಿನ ಸಮಸ್ತ ಬಂಧುಗಳೇ, ಈ ಶಿವಕೃಷ್ಣ ದೇಸಾಯಿಯನ್ನು ನಂಬಿದವರಿಗೆ ಎಂದೂ ಅನ್ಯಾಯ ಆಗಿಲ್ಲ. ನನ್ನ ದೇಹದಲ್ಲಿ ಕೊನೆ ಉಸಿರಿರೋ ತನಕ ಈ ಊರಲ್ಲಿ ಅನ್ಯಾಯ ನಡೀಲಿಕ್ಕೆ ನಾನು ಬಿಡೋದಿಲ್ಲ. ತಪ್ಪ ತಪ್ಪ ಯಾರು ಮಾಡಿದ್ರು ತಪ್ಪ, ನಾನು ಮಾಡಿದ್ರು ತಪ್ಪ, ನನ್ನ ಮಗ ಮಾಡಿದ್ರು ತಪ್ಪ, ನ್ಯಾಯ ದೇವತೆ ದೃಷ್ಟಿಯಲ್ಲಿ ತಪ್ಪು ಯಾರೇ ಮಾಡಿದ್ರು ಅವರು ಶಿಕ್ಷೆ ಅನುಭವಿಸಲೇಬೇಕು. ಇಂದು ನನ್ನ ಮಗ ತಪ್ಪು ಮಾಡೇನಂತ ನೀವೆಲ್ಲ ಸಾಬೀತು ಪಡಿಸಿರಿ. ಸಾಮಾನ್ಯವಾಗಿ ಇಂಥ ತಪ್ಪಿಗೆ ಕೊಡೋ ಶಿಕ್ಷೆ ಗಡೀಪಾರು. ನಾನು ಈಗಿಂದೀಗಲೇ ನನ್ನ ಮಗನನ್ನ ಗಡೀಪಾರು ಮಾಡಬೇಕು ಅಂತ ಈ ಪಂಚಾಯತಿ ಸ್ಥಾನದಿಂದ ಕುಳಿತು ತೀರ್ಪು ಕೊಡ್ತಾ ಇದ್ದೀನಿ. ಯಾವ ದೇವತೆಗೆ ಶರಣು ಶರಣಾರ್ಥಿ. ಗೌಡ್ರೆ, ಗೌಡ್ಗಿ ಗಮ್ಮತ್ತು ಏನು ಅಂತ ಇವತ್ತು ಗೊತ್ತಾದ್ ನೋಡ್ರಿ. ಇವತ್ತು ಆ ನನ್ನ ಮಗ ನನ್ನ ಬುಡಕ್ಕೆ ಕೊಳ್ಳಿ ಇಟ್ಟು ಹೋಳಿನ ಹೊಡ್ಕೊಂಡು ಸಮಾಜದ ರೀತಿ ನೀತಿನ ಅದಲ್ ಬದಲ್ ಮಾಡಕ್ ಹೊಂಟಿದ್ದ. ಅದಕ್ಕ ಹೋಳಿ ಮಾರಮ್ಮನ ಹಬ್ಬದ ಕೋಳಿ ಆದ್ಲು ರಾಮನಂಗ್ ವನವಾಸಕ್ಕೆ ಹೋದ. ದೇಸಾಯಿ ಮಗನ ನೆನಪಿನಾಗ ಆಗೋ ಸಂತಾನ ಹೇಳಕ್ಕು ಆಗದ, ಹೇಳದೆ ಇರೋಕು ಆಗದ. ಕೊರಗಿ ಕೊರಗಿ ಆ ಕಡೆ ಮಗ ತಾಪ, ಈ ಕಡೆ ಗಂಡನ ಕೋಪ, ಎರಡು ನಮೂನಿ ಬರುತ್ತೆ. ರಾಧಾ, ಏನ ನಾನ್ ಹಂಗ ಕೂಗಕತ್ತೀನಿ, ನೀನ್ ಗದ್ದಕ್ಕೆ ಕೈ ಹಚ್ಕೊಂಡು ಕುಂತೀಯಲ್ಲ. ಮುಂಗಾರು ಮಳಿ ಏರ್ ಬರಕತ್ತೈತಿ. ಆದ್ರ ಆರ್ಭಟ ನೋಡಿದ್ರ ಎಲ್ಲಿ ನಮ್ಮವ್ರ ಕೆರೆ ಕಟ್ಟೆ ಎಲ್ಲ ತುಂಬಿ ಕೋಡ್ ಬಿದ್ದು ಒಡ್ದೋಗ್ತಾವು ಅಂತ ಭಯ ಆಗಕತ್ತೈತಿ. ಜೋರ್ ಗಾಳಿ ಬೇರೆ ಬೀಸಕತ್ತೈತಿ. ಅಲ್ಲೋಡ ದೇವ್ರ ಕೊಳೆಯಾಗ ದೀಪ ಆರಕತ್ತೈತಿ, ಹೋಗ ಹಚ್ಚೋಗ. ನಮ್ಮನಿ ದೀಪ ನೀವು ಚಲೋ ಗಾಳಿ ಮುಂಗಾರು ಮಳಿ ಬರೋ ಬಟ್ಟ ಬೈಲಾಗಿ ಇಟ್ಟು ಬಂದಿರಿ. ಅದೆಲ್ಲ ಆರೋಗ್ತೈತು ಅಂತ ನನಗ್ ಸಂಕಟ ಆಗ್ತದ್ರಿ. ಅಲ್ರಿ, ಅವ್ರ ಮನಸ್ನಾಗ ಬಂದು ಹುಡುಗಿನ ಪ್ರೀತಿ ಮಾಡೋದು ಅಂತ ಘೋರ ಅಪರಾಧ ಆತೇನ್ರಿ ನಿಮ್ ದೃಷ್ಟಿಯಾಗ? ನನ್ ದೃಷ್ಟಿಯಾಗಲ್ಲ, ಸಮಾಜದ ದೃಷ್ಟಿಯಾಗ. ಯಾಕ್ ವಿಚಾರ ಮಾಡೋಲಿ, ನಾವೇನ್ ಕಾಡ್ನಾಗ ಬದುಕ್ತಾ ಇದೀವೇನ? ಇಲ್ಲ, ಮಂದಿ ಕೂಡ ಬದುಕ್ತಾ ಇದ್ದೇವು. ಹಂಗ್ ಬದುಕ್ಬೇಕಪ್ಪ ಅಂದ್ರ ಅದರದೇ ಆದ ರೀತಿ ರಿವಾಜ್ ಇರ್ತಾವ, ಹಂಗ ನಾವ್ ನಡ್ಕೋಬೇಕಾಕತಿ. ಬೆಂಕಿ ಬಿತ್ತು ನಿಮ್ ರೀತಿ ರಿವಾಜ್ಗೆ ತರಳಿನ ಸಂಕ ನಿಮಗೆಲ್ಲ ಅರ್ಥ ಆಗ್ಬೇಕು. ನಮ್ಮವ್ವ ಹೇಳಿದ್ದು ಈಗ ನಂಗ್ ಕರೆ ಅನ್ನಿಸ್ಲಿಕ್ಕೆ ಹತ್ತದ. ಗಂಡ ಗಂಡ ಅಂತ ಮಿಂಡ್ ಮೆರಿ ಬೇಡ. ಗಂಡ ನದಿಯಾಗಿ ಹಾವಿನ ರುಂಡ ಇರ್ತೈತಿ, ಅದ್ ಯಾವಾಗ ಬುಸ್ ಅಂತ ಇತ್ತೋ ಗೊತ್ತಾಗಂಗಿಲ್ಲ ಅಂತಿದ್ಲು. ಸರಿ, ನೀ ಏನಾರ ಅನ್ನು, ನಾಗರಾವನ್ನು ಕಾರ್ಕೋಟಕ ಅನ್ನು ಕಾಳಿಂಗ ಸರ್ಪ ಅನ್ನು, ಆದ್ರ ಈ ಶಿವಕೃಷ್ಣ ದೇಸಾಯಿಗ ಒಂದೇ ಮಾತು, ಒಂದೇ ನಿರ್ಧಾರ, ಒಂದೇ ತೀರ್ಮಾನ. ನಿಮಗ್ ಹಿಂದ್ ತೀರ್ಮಾನನ ಹೆಚ್ಚಾದ್ರೆ ಇಲ್ಲೇ ಇದ್ದು ನಿಮ್ ಘನತೆ ಗೌರವನ ಇನ್ನಷ್ಟು ಹೆಚ್ಚಿಸ್ಕೊಳ್ರಿ. ನನಗ್ ನನ್ ಮಗ ಬೇಕು, ನಾವನ್ ಬಿಟ್ಟಿರಕ್ ಆಗೋದಿಲ್ಲ. ನಾ ಹೋಗ್ತೀನಿ.
ಹೋಗು. ತೀರ್ಪು ಕೊಟ್ಟಿದ್ದು ಬೇರೆ ಯಾರು ಅಲ್ಲ, ನಿನ್ನ ಗಂಡ ಈ ಶಿವಕೃಷ್ಣ ದೇಸಾಯಿ. ನಿನ್ನ ಗಂಡನ ಮಾತಿಗೆ ನೀನೇ ಬೆಲೆ ಕೊಡ್ಲಿಲ್ಲ ಅಂದ್ಮೇಲೆ ಊರಾಗಿನ ಮಂದಿ ಏನ್ ಕಿಮ್ಮತ್ ಕೊಡ್ತಾರ? ಬೆಲೆನೇ ಇಲ್ಲ ಅಂದ್ಮೇಲೆ ಈ ಜೀವ ಬದುಕಿದ್ರೆಷ್ಟು ಅದ್ರೆಷ್ಟು ನೋಡು. ನನ್ನ ಹೆಣಕ್ಕೆ ಕೊಳ್ಳಿ ಇಟ್ಟು ನೀ ಎಲ್ಲಾರ ಹೋಗು, ತಿಳಿದಿಲ್ಲ? ಸೀರೆ
ಎಲ್ಲಿ ಹೋದಲ್ಲ ಇವ ಹಿಂಗಿದ್ದೀರೋ ಕಮ ಊರ್ ದೊರೆಯಾಗಿ ಬಾಳ್ಬೇಕಾದ್ ನೀನು ಹಿಂಗ ಕಾಡು ಪಾಲಾಗಿ ಕುಂಟಿಯಲ್ಲೋ ನೀನ ಇಲ್ಲ ಊರಾಗ ನಾವ್ ಹೆಂಗ್ ಚೆನ್ನಾಗಿರ್ಬೇಕು ಹೇಳೋ ಕಮ ಕಾಬ್ರು ಬಲ ಅಂದ್ರೆ ಊರಾಗ ಬೀಬ್ರು ಬಲ ಅಂತಿದ್ರು ನೀನೇನು ಚಿಂತೆ ಮಾಡ್ಬೇಡ ನಿನ್ನ ಈ ಊರಿಂದ ಗಡಿಪಾರು ಮಾಡಿರ್ಬೋದು ಆದ್ರ ನಮ್ಮ ಮನಸ್ಸಿಂದ ಗಡಿಪಾರು ಮಾಡಕ್ ಯಾರಿಂದನು ಸಾಧ್ಯ ಇಲ್ಲೋ ಯಾಕ್ರೋ ಯಾಕೆ ಒಳಕತ್ತೀರಿ ಅದನ್ನೆಲ್ಲ ನಾವು ತಂದ್ಕೊಡ್ತೀವ ಕಮ ಊಟ ಕಟ್ಕೋ ಬಂದಿ ನೀನು ತಿನ್ನ ತಗಳ ಹೇಳಿ ಸಿಕ್ಕೋ ಇಲ್ವೋ ಅನ್ಕೊಂಡಿದ್ವಿ ಅಂತೂ ಸಿಕ್ಕಲ್ಲಪ್ಪ ಈ ಗೆಳೆತನಕ್ಕೆ ಎಷ್ಟೊಂದು ಶಕ್ತಿ ಐತಿ ನೋಡು ನಾನು ಕಾಡ್ನಾಗಿದ್ರು ಗಡಿಪಾರ್ ಶಿಕ್ಷೆ ಆಗಿದ್ರು ಅದನ್ನೆಲ್ಲ ಲೆಕ್ಕಿಸ್ತಾ ಹುಡ್ಕೊಂಡು ನನ್ನ ನೋಡಕ್ ಬಂದ್ರಲ್ಲ ನನಗೆ ಎಷ್ಟು ಶಕ್ತಿ ಬಂದಂಗ ಗೊತ್ತಲ್ಲ ನಮಗ ನೀನ್ ಬೇಕು ನಮ್ ಗೆಳೆಯ ಹಿಂಗಿರೋದನ್ನ ನೋಡಿ ನಮಗೆ ಸಂಕಟ ಆಗೈತಿ ನೀ ಊರಾಗ ಇಲ್ದಕ್ಕ ಇಬ್ರು ಗೌಡ್ರು ಮಿಂಡಿ ಮೆರೆಯಕತ್ತಾರ ಹೌದು ಕಮ ಆ ಹೋಳಿ ಹುಚ್ಚಾಗಿ ದಾರಿ ಗುಂಟ ಚೀರಾಡಿ ಅಳಾಕತ್ತಿದ್ಲು ಏನೋ ಮೋಸ ನಡ್ದೈತಿ ಆಕಿನ ಅವ್ರ ಮೋಸದಿಂದ ಬಸ್ವಿ ಬಿಡಕತ್ತಾರ ಅಂತ ಕಾಣ್ತೈತು ನೀ ಹಿಂಗ ಕುಂತ್ರ ನಡಂಗಿಲ್ಲ ಇದಕ್ಕೊಂದ ನಾವು ವಿಚಾರ ಮಾಡಿವಿ ಬಾಯಿಲೆ ಸರಿ ಮತ್ತ ನೀವೆಲ್ಲ ಹೇಳ್ದಂಗ ಆಗ್ಲಿ ನಡೀರಿ ಕೇಳ್ರಪ್ಪ ಕೇಳ್ರಿ ಕೇಳ್ರಪ್ಪ ಕೇಳ್ರಿ ನಾಳೆ ಶುಕ್ರವಾರ ಮರಿಯಮ್ಮನ ಉಡಿ ತುಂಬತಾರು ಉಡಿ ತುಂಬವ್ರ ಉಡಿ ತುಂಬಬೇಕು ಕರಿಗಡಬ ಹೋಳಿಗೆ ಮಾಡಿ ಎಡಿ ಹಿಡಿಯವ್ರ ಎಡಿ ಹಿಡಿಬೇಕು ಅದಲ್ಲದ ಗಲಗಲಿ ಗಂಗೂಬಾಯಿಯಿಂದ ರಂಗೀನಾಟ ನೋಡೋದನ್ನ ಮರಿಬೇಡ್ರಪ್ಪ ಮರಿಬೇಡ್ರಿ ಕರಿಗಡಬ ಸಕ್ರಿ ತುಪ್ಪ ಕತ್ತರಿಸೋಡಿ ಓ ಬೆಪ್ಪ ಗಂಗೂಬಾಯಿ ಅಲ್ಲೇನು ಸಾರ ಕತ್ತನ ನೋಡೋಣ ಏನಂತ ಕೇಳನ್ ನಡಿ ಕೇಳ್ರಪ್ಪ ಕೇಳ್ರಿ ನಾಳೆ ಶುಕ್ರವಾರ ಮರಿಯಮ್ಮನ ಉಡಿ ತುಂಬತಾರು ಉಡಿ ತುಂಬವ್ರ ಉಡಿ ತುಂಬಬೇಕು ಕರಿಗಡಬ ಹೋಳಿಗೆ ಮಾಡಿ ಎಡಿ ಹಿಡಿಯವ್ರ ಎಡಿ ಹಿಡಿಬೇಕು ಅದಲ್ಲದ ಗಲಗಲಿ ಗಂಗೂಬಾಯಿ ರಂಗೀನಾಟನ ನೋಡೋದನ್ನ ಮರಿಬೇಡ್ರಪ್ಪ ಅಲ್ಲಿ ನೋಡು ಹೋಳಿ ಗೆಳೆತ್ ನಿಂತಾಳ ನಾ ಹೋಗಿ ಅವ್ರಿಗೆ ವಿಷಯನ ತಿಳಿಸಿ ಬಂದ್ಬಿಡ್ತೀನಿ ಆತ ಹೋಗು ನಾ ಹೋಗೋ ನಡೀಲಿ ಶುಕ್ರವಾರ ಗಂಗೂಬಾಯಿ ರಂಗಿನಾಟ ಐತಂತ ಹೌದೇನ ಹಂಗಂತ ಕಾಮನ್ ಗೆಳೆಯ ಹೇಳ್ದ ನಾವು ನೋಡಕ್ ಹೋಗೋಣ ನಡಿ ಆತ ಹೋಗೋಣ
ಬಂಬಾಳೆಗೊನೆ ಕಂಡೆ ನನ್ನ ಮಲ್ಲಿಗಿನ ಕಂಡೆ ಬಂಬಾಳೆಗೊನೆ ಕಂಡೆ ನನ್ನ ಮಲ್ಲಿಗಿನ ಕಂಡೆ ನೀಳ ಜಡೆಯ ನಾರಿ ಮಣಿ ನಿನ್ನ ನೀಳ ಜಡೆಯ ನಾರಿ ಮಣಿ ನಿನ್ನ ಪೂಜಿಸುವೆ ಪ್ರೇಮಿಸುವೆ ಪ್ರೀತಿಸುವೆ ಪ್ರೇಮಿಸುವೆ ಹೊಂಬಾಳೆಗೊನಿ ಕಂಡೆ ನನ್ನ ಮಲ್ಲಿಗಿನ ಕಂಡೆ ಹೊಂಬಾಳೆಗೊನಿ ಕಂಡೆ ನನ್ನ ಮಲ್ಲಿಗಿನ ಕಂಡೆ ಹುಬ್ಬಿನ ಮ್ಯಾಲ ಸೆಟಗೊಂಡು ಬಿದ್ದಾವ ಸೆಟಗೊಂಡು ಬಿದ್ದಾವ ನಿನ್ನ ಹುಬ್ಬಿನ ಮ್ಯಾಲ ಸೆಟಗೊಂಡು ಬಿದ್ದಾವ ಸೆಟಗೊಂಡು ಬಿದ್ದಾವ ಡೊಂಕು ಬಿಂಕದ ಕೂದಲ ಚಂದಾಗಿ ಕಂಡಾವ ಚಂದಾಗಿ ಕಂಡಾವ ಎಂದಿಗೂ ನೀನು ಚೆಲುವಿನ ಒಡತಿ ಬಾಳಿನ ಸಂಗಾತಿ ನನ್ನ ಬಾಳಿನ ಸಂಗಾತಿ ಬಾಳಿನ ಸಂಗಾತಿ ನನ್ನ ಬಾಳಿನ ಸಂಗಾತಿ ಹೊಂಬಾಳೆಗೊನಿ ಕಂಡೆ ನನ್ನ ಮಲ್ಲಿಗಿನ ಕಂಡೆ ಹೊಂಬಾಳೆಗೊನಿ ಕಂಡೆ ನನ್ನ ಮಲ್ಲಿಗಿನ ಕಂಡೆ ಬಾಗಿಲ ಹೊರಗ ಹುಣಸಿ ಮರದ ಕೆಳಗ ಹುಣಸಿ ಮರದ ಕೆಳಗ ಅಗಸಿ ಬಾಗಿಲ ಹೊರಗ ಹುಣಸಿ ಮರದ ಕೆಳಗ ಹುಣಸಿ ಮರದ ಕೆಳಗ ಹೋರಿ ನಿಂತೈತಿ ನೋಡ ಹೋರಿ ಬಾರಿ ಬೇಗ ಹೋರಿ ಬಾರಿ ಬೇಗ ಎಂದಿಗೂ ನೀನು ಬಾಳಿನ ಸಂಗಾತಿ ನನ್ನ ಬಾಳಿನ ಸಂಗಾತಿ ಬಾಳಿನ ಸಂಗಾತಿ ನನ್ನ ಬಾಳಿನ ಸಂಗಾತಿ ಹೊಂಬಾಳೆಗೊನಿ ಕಂಡೆ ನನ್ನ ಮಲ್ಲಿಗಿನ ಕಂಡೆ ಹೊಂಬಾಳೆಗೊನಿ ಕಂಡೆ ನನ್ನ ಮಲ್ಲಿಗಿನ ಕಂಡೆ ನೀಳ ಜಡೆಯ ನಾರಿ ಮಣಿ ನಿನ್ನ ನೀಳ ಜಡೆಯ ನಾರಿ ಮಣಿ ನಿನ್ನ ಪೂಜಿಸುವೆ ಪ್ರೇಮಿಸುವೆ ಪ್ರೀತಿಸುವೆ ಪ್ರೇಮಿಸುವೆ ಹೊಂಬಾಳೆಗೊನಿ ಕಂಡೆ ನನ್ನ ಮಲ್ಲಿಗಿನ ಕಂಡೆ ಹೊಂಬಾಳೆಗೊನಿ ಕಂಡೆ ನನ್ನ ಮಲ್ಲಿಗಿನ ಕಂಡೆ ಕಾಮ ಇಲ್ಲೋಡ್ ಕಾಮ ನಾವೆಲ್ಲರೂ ಅದೀವಿ ನೀ ಪಟ್ನ ಆ ಕರೆ ಒಂದ್ಕೊಳ್ಳ ದಾಟಿ ಈ ಮಾರೇವನ್ ಕಣ್ವಿಸ್ತೀರಿ ನೀನೇನು ಚಿಂತೆ ಮಾಡಬೇಡ ಕಾಮ ಇಲ್ಲೇನಾದ್ರೂ ನಾವದೇವು ಸರಿ ಬರ್ತೀನಿ ಮತ್ತ ಬಾಳು ಕಾಮ ನೀನಿಲ್ದೆ ನನಗ್ ಜೀವನನೇ ಬ್ಯಾಸರ ಆಗ್ಬಿಟ್ಟಿತ್ತು ನೀನಿಲ್ದೆ ಒಂದೊಂದು ದಿನನೂ ನನಗ ಒಂದೊಂದು ವರ್ಷ ಕಳ್ದಂಗ ಹಾಕಿತ್ತು ಅಂತೂ ನೀ ಬಂದಿಲ್ಲ ಕಾಮ ನನಗ ಜೀವ ಬಂದಂಗ ಆತು ಇಲ್ಲಿ ನೋಡ್ಕೊಳ್ಳಿ
ಹೊಳಿಗೆ ಒಂದು ಕಲ್ಲೆ ತಕೊಂಡ ನಾವೇ ಬಿದ್ದು ಸತ್ವಿ ಅನ್ಕೋತಾರ. ಶೆಟ್ಟಿ ತಿರುಗಿಣಿ ಮಡುವನೆ ಬಿದ್ರು ಅಂದ್ರ ಅವ್ರ ಕಂದಿ ಹಾಸ್ತಾರ. ನಡೀಲಿ ಗೌಡ್ರು ಹೇಳನ. ಅದೆಂಗ್ ಸಾಧ್ಯ? ಅವಳು ನನ್ನ ಜೀವನ, ನನ್ನ ಜೀವ. ಮೊದಲು ಅವಳನ್ನ ಬಸ್ಸಿ ಬಿಡ್ತಾರ, ಅವಳು ನನಗ ಮೀಸಲು ಅಂತ ತಿಳ್ಕೊಂಡಿದ್ದೆ. ಆದ್ರೆ ಬರ್ತಾ ಬರ್ತಾ ಅವಳು ನನ್ನ ಮನಸ್ಸನ್ನು ಕದ್ದುಬಿಟ್ಲು. ಅವತ್ತಿಂದ ನನ್ನ ಮನಸ್ಸಿನಾಗ ಅವಳು ತಳ ಊರಿದ್ಲು. ನಾನೀಗ ಅವಳೊಳಗ ಒಂದಾಗಿನಿ. ನೋಡು, ಹಂಗಿರುವಾಗ ಅವಳು ನನ್ ಬಿಟ್ಟು ಹ್ಯಾಂಗ ಹೊಸ ಆಯ್ತಾಳ? ಏಯ್, ಅವಳು ಸತ್ತಾಳ ಅಂದ್ರೆ ನನ್ನ ಎದೆ ಕೂಡ ಹೋಗೈತು. ನನ್ನ ಮನಸ್ಸು ಹೇಳಕತ್ತೈತಿ ಆಕಿ ಸತ್ತಿಲ್ಲ. ಅದೆಂಗ ಸಾಯ್ತಾಳ ಆಕಿ ನನ್ನ ಬಿಟ್ಟು? ನೋಡು ಹೋಗು, ಆಕಿ ಎಲ್ಲ ಇದ್ರು ಕರ್ಕೊಂಬ ಹೋಗು. ಆತ್ರಿ ಎದಳು, ಹುಳಿ ಹೇಳು. ಅಲ್ಲಿ ಯಾರ ಕಾಣಕತ್ತ ರೆಡಿಲೆ? ಏ ಸಾಧು, ಇಲ್ಲಿಬ್ರು ಬಂದ್ರಲ್ಲ, ಎಲ್ಲಿ ಹೋದ್ರ? ಅವರು ಮ್ಯಾಲಕ್ ಹೋದಂಗ ಆತ್ ನೋಡ್ರಪ್ಪ. ರೆಡಿಲೆ ಏನಾಯ್ತು ಹುಳಿ? ಬಾ ಮತ್ತೆ ಮತ್ತೆ. ಗೆಜ್ಜೆ ಹುಡ್ಕೊಂಡ್ ನಡ್ರಿ ಅವಳ ಹೆಜ್ಜೆ. ಹೌದು ನಡಿ. ಹೊಳಿ ಹೊಳಿ ನೋಡಿಲಿ, ನಿನಗ್ ಪ್ಯಾರ್ಲನ್ ತಗೊಂಬಂದಿನಿ. ಎಲ್ಲಿ ಓದ್ಲಿಕ್ಕಿ ಹೊಳಿ? ಎಲ್ಲೋದ್ಲು ಹೊಳಿ ಹೊಳಿ. ನೋಡು, ನಾವು ಏನು ಹೇಳಕತ್ತೀವಿ ಅಂತ ಕೇಳು ಹೋಳಿ. ನಿನಗೆ ನಿನ್ನ ಕಾಮ ಬೇಕು ಅಂದ್ರ ನಾವು ಹೇಳೋದನ್ನ ಕೇಳು. ಅದೇನು ಹೇಳು? ನೀನ್ ಗೆಜ್ಜೆ ಪೂಜೆ ಮಾಡಿಸ್ಕೊಂಡು ನಮ್ ಗೌಡ್ರ ಮಂಚ ಏರಕ್ ತಯಾರಾಗು. ಇಲ್ಲ ಅಂತಂದ್ರ ಆ ನಿನ್ನ ಕಾಮನ ರುಂಡ ಅಲ್ಲೇ ಹಾರ್ತತಿ. ನೀನೇನೇ ಒದರಿದ್ರು ನಡಿಯೋದ್ ನೋಡಿದೆ ನಡಿತೈತಿ.
ಕೇಳ್ರಿ, ಮಾತಂಗಿ ತಾಯಿ ದೇವಕಿ ಸಾಯೋಕ್ಕಿಂತ ಮುಂಚೆ ಹೋಳಿನ್ನ ಬಸವಿ ಬಿಡ್ತೇನಂತ ಹೇಳಿ ಸತ್ತಿದಳಂತ. ಅದಕ್ಕ ನಾಳೆ ಊರಾಗ
ಕೋಳಿನ ಬಸವಿ ಬಿಡ್ತಾರಂತಪ್ಪ, ಬಸವಿ ಬಿಡ್ತಾರಂತ. ಅದಕ್ಕ ನಾಳೆ ದೈವ ಜನ ಸೇರ್ಬೇಕ್ರಪ್ಪ, ಸೇರ್ಬೇಕು. ಕೈ ಬಿಟ್ರಲ್ಲ ಹಲ್ಕಟ್ ಬಾಡಿಯಗಳ, ಅಯ್ಯೋ ಪಾಪಿಗಳ, ನಿಮ್ ಮನೆ ಮಠ ನಾಶ ಆಗೋಗ್ಲಿ, ನಿಮ್ ಮಕ್ಕಳ ಮರಿಗೂ ನಮ್ ಗತಿನ ಬರ್ಲಿ. ಬೇಡ್ರಿ, ನಮ್ ತಂಗಿ ಜೀವನ ಬಲಿ ಕೊಡ್ಬೇಡ್ರಿ. ಅವಳನ್ನ ಈ ಕೆಲಸ ಮಾಡ್ಕೊಂಡಿದ್ದು, ಈ ಕಾರ್ಯ ಮಾಡ್ಲಿಲ್ಲ ಅಂದ್ರೆ ದೇವ್ ಮುನಿಸ್ಕೊತಾಳ. ದೇವ್ ಮುನಿಸ್ಕೊಟ್ರ ಬರಗಾಲ ಬಂದು ಮನಿ ಮಠ ಎಲ್ಲ ಹಾಳಾಗಿ ಹೋಗ್ತಾವ. ನಿನ್ನ ತಂಗಿನ ಬಸವಿಗ್ ಬಿಟ್ರ ಊರಿಗೆ ಒಳ್ಳೇದಕ್ಕತಿ. ಬರ್ಲೆ, ಬಿಡು ಹಾಕಿ ಕೈ. ದೇಸಾಯಿರ, ಇದೇನ್ ಮಾಡಕತ್ತೀರಿ ನೀವು? ನಾನು ಅದನ್ನೇ ಕೇಳಕ್ ಹತ್ತೀನಿ, ನೀವೇನ್ ಮಾಡ್ಲಿಕ್ ಹತ್ತೀರಿ ಅಂತ. ನಿಮ್ಗೆ ಹೇಳೋರ್ ಕೇಳೋರ್ ಯಾರು ಇಲ್ಲೇನ ಕಾಕ? ವೀಳೆ ಇಲ್ಲ ದೇಸಾಯಿ, ಯಾರ ಮನೆಗೂ ಹೋಗಂಗಿಲ್ಲ. ಅದೆಂಗ್ ಇವತ್ತು ಈ ಕಡೆ ಮಾತಂಗಿ ಇಳೆ ಕೊಟ್ಟು ಕರ್ಸಿ ಹೋಗ್ಬಿಡ್ರಿ. ಕುಲಕರ್ಣಿ, ಬಾಯಾಗಿನ ಹಲ್ಲು ಎಣಿಸ್ಕೊಂಡು ಮಾತಾಡ. ನಮ್ ದೇಸಾಯಿರು ಜೀವಂತ ಇರು ಮಠ, ಇಂತ ನೀಚ್ ಕೆಲ್ಸನ ಮಾಡೋದಕ್ ಬಿಡೋದಿಲ್ಲ ಅಂತ ಗೊತ್ತಿಲ್ಲ ನಿಮ್ಗೆ? ಹೌದ್ರಪ್ಪ, ಇಷ್ಟು ದಿವಸ ದೇಸಾಯಿ ಒಬ್ರ ಪುಂಗಿ ಉತ್ತರ ಅಂತ ತಿಳ್ಕೊಂಡಿದ್ವಿ, ಈಗ ಪಂಚಾಯತಿ ಕಟ್ಟಕೊಂಡ್ರೆ ಜಾಗ ಸಿಗದಾ ಇರೋರು ನಾಲ್ಗೆನ ಹರಿ ಬಿಡ್ತಾರ. ಮೊದಲು ನಿಮ್ ನಾಲ್ಗೆ ಹದ್ ಬಸ್ತಾಗ ಇಟ್ಕೊಂಡ್ರಿ. ನೋಡಿ ದೇಸಾಯಿರ, ಸುಮ್ ಸುಮ್ನ ಮಾತಿಗೆ ಮಾತಿಗೆ ಬೆಳೆಸ್ಬೇಡ್ರಿ, ನಿಮ್ಮನೆಯಲ್ಲಿ ನ್ಯಾಯ ಮಾಡಕ್ ಕರ್ಸಿಲ್ಲ ನಾವು. ಹಿಂಗ್ ಯಾಕೆ ಮಾತಾಡ್ತೀರಿ ಗೌಡ್ರ? ದೇಸಾಯಿರ ಮುಂದೆ ಚಲೋ ಆತು, ಈ ಮಂಗಳ ಕಾರ್ಯ ಅವ್ರ ಮುಂದೆ ನಡೆದೋಗ್ಲಿ. ಐನೋರ ಯಾವ್ದ್ರಿ ಮಂಗಳ ಕಾರ್ಯ? ಏನು ಅರಿದಲ್ಲಿ ಇರು, ಒಂದು ಮುಗ್ಧ ಹೆಣ್ಮಗಳನ್ನ ಬಸವಿ ಬಿಡೋದು ಮಂಗಳ ಕಾರ್ಯನ? ನಾವೀಗ ಅದನ್ನ ಮಾಡ್ಕೊಂಡಿವಿ. ನೀವು ಬಾಯಣ್ಣ, ನಿಮ್ಮ ದೃಷ್ಟಿಲಿ ಅಮಂಗಳ ಕಾರ್ಯ, ನಮ್ಮ ದೃಷ್ಟಿಲಿ ಮಂಗಳ ಕಾರ್ಯ. ಅಯ್ಯೋಯ್ಯೋಯ್ಯೋ, ಇದು ಮೊದಲಿಂದಲೂ ನಡ್ಕೊಂಡ್ ಬಂದಿರೋ ಪದ್ಧತಿ, ನಾವ್ ಅದನ್ನ ಹಂಗ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಅಲ್ವೇನ್ರಿ ಕುರ್ಕೊಂಡ್ರಿ, ಈಕಿನ ಬಸವಿ ಬಿಡ್ಲಿಲ್ಲ ಅಂದ್ರ ಏನಾಗತ್ರ? ಏನ್ ಆಗ್ತೈತಿ? ಊರ್ ದುರ್ಗವ್ವ ಸಿಟ್ಟ ಹಾಕ್ತಾಳ, ದನಕರಗಳು ಸಾಯ್ತಾವ. ಓಹೋ, ಈಕಿನ್ ಬಸವಿ ಆಗಕ್ ಬಿಟ್ರ ಅವ್ವ ಶಾಂತ ಆಕಳ. ಊರಿಗೆ ಮಳಿ ಬೆಳಿ ಬಂದ್ ದವಸ ಧಾನ್ಯ ತುಂಬಿ ತುಡುತ್ತಾವ. ಏನ್ ಬಿಡು, ತಲಿ ಸಮಾಯ್ತಿಲ್ ನಿಮ್ಗ? ಈಕಿನ ಬಸವಿ ಬಿಡದೆ ಇದ್ರ ದುರ್ಗವ್ ಸಿಟ್ಟಾಗುದಿಲ್ಲ. ಆಕಿ ಒಲಿಬೇಕಂದ್ರ ಭಕ್ತಿಯಿಂದ ಉಡಿ ತುಂಬಿ ಗುಡಿಗೋಗಿ ದೇವ್ರ ದೀಪ ಹಚ್ಚಿ ಕೈ ಮುಗಿರ್ಲಿ, ಆಕಿ ಒಲಿತಾಳ. ಏ ರುದ್ರ, ಇಂತ ಆಟನೆಲ್ಲ ಇನ್ನು ಮುಂದೆ ಸಾಕ್ ಮಾಡು. ಇನ್ನೇನಾರ ಮತ್ ಚಾಲು ಮಾಡ್ದಿ ಅಂದ್ರ ತೆಲಿ ಉರುಳ್ತಾವ. ಏನ್ಲಿ ಹಂಗ ನೋಡ್ಲಿಕ್ ಹತ್ತೀರಿ? ಹೋಗ್ರಿ. ನೀ ನಡಿ ಮಗಳ, ನೀ ಏನು ಚಿಂತೆ ಮಾಡ್ಬೇಡ. ನಮ್ಮ ಆಳ ಮಕ್ಕಳು ನಿಮ್ ಮನಿ ಬಾಗಲ್ ಕಾಯ್ತಾರ ಪುಣ್ಯ. ನಮ್ಮ ಆಳ ಮಕ್ಕಳಿಗ ಅವ್ರ ಮನಿ ಬಾಗಲ್ ಕಾಯಕ್ ಹಚ್ಚು. ಆತ್ರಿ ದಿವಸ ನಡಿಯುವ. ಬರ್ರಿ. ಅತಿ ಆಯ್ತು, ಮಿತಿ ಮೀರಿ ಕತ್ತಾರ ದೇಸಾಯಿ. ದೇಸಾಯಿ ಮಗ, ಈ ಊರ ಮೇಲೆ ರಾಜ್ಯಭಾರ ಮಾಡ್ದಂಗ್ ಮಾಡಕ್ ಹತ್ತಾರ. ಇಲ್ಲಿ ನೀನ್ ನೋಡಿದ್ರೆ ಬಾಳ ಸುಟ್ಟು ಬೆಕ್ಕನಂಗ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಕೈ ಇಚ್ಕೊಂಡು ಓಡಾಡಕತ್ತಿದಿ. ರುದ್ರ, ಬಾಯಿಗೆ ಬಂದಂಗ ಮಾತಾಡ್ಬೇಡ. ನನ್ನ ರಕ್ತನು ಕುದಿಯಕತ್ತೈತಿ. ಇದನ್ನ ಹಿಂಗ ಬಿಟ್ರ ಬೆಳೆದು ದೊಡ್ಡದಾಕತ್ತೆ ಅನ್ನೋದು ನನಗ ಗೊತ್ತೈತಿ. ಈ ಮಾತು ಕೇಳಿ ಕೇಳಿ ನನ್ನ ಕಿವಿ ಚಿಟ್ಟಿಡ್ದು ಹೊಂಟೈತಿ. ನಾಳೆ ಈ ಊರಾಗಿನ ಗೌಡಕ್ಕೆ ಗಮ್ಮತ್ತು ಮೂಲೆ ಗುಂಪಾಕೈತಿ. ಆ ದೇಸಾಯಿ ಕರಾಮತ್ತು ನಡೀತಾನೆ ಹೋಗೈತಿ. ಅಲ್ಲ, ಇದಕ್ಕೆ ನೀವು ಏನಾದ್ರೂ ವ್ಯವಸ್ಥೆ ಮಾಡ್ತಿರೋ ಅಥವಾ ನಾನು ಮಾಡ್ಲೋ? ಮಾಡ್ರಿ, ಮಾಡಾಕ ಬೇಕ್. ಇಲ್ಲ ಅಂದ್ರ ನಮ್ಮ ಕತಿನ ಗತಿ ಇಲ್ಲದಂಗ ಮಾಡಿಬಿಡ್ತಾರ. ತಲೆ ತರಾಂತರದಿಂದ ನಡೆದು ಬಂದ ಪದ್ಧತಿನ ತಡಿತಾರ ಅಂದ್ರೆ ಏನಿದು? ಇಂದ ಇದನ್ ತಡಿತಾನ, ನಾಳೆ ಮತ್ತೊಂದ್ ತಡಿತ, ಮಗದೊಂದಿನ ಪಂಚಾಯತಿ ಕಟ್ಟ್ಯಾಗ ಗೌಡ್ರ ಇರುದು ಬೇಡ ಅಂತ ಹೇಳ್ತಾನ. ನೀ ಹೇಳುದು ಬರಬ್ಬರಿ ಐತಿ. ಇದು ಬೆಳೆದು ದೊಡ್ಡ ಗಿಡ ಆಗಿ
ಸಟದ ನಿಲ್ಲುವುದಕ್ಕಿಂತ ಮೊದಲ ಇದನ್ನ ಕಡ್ದು ಹಾಕ್ಬೇಕು. ಹೌದು, ಕಡ್ದು ಹಾಕಬೇಕು. ನೀನ್ ಹೂ ಅಂದ್ರ ಅವನ್ ರುಂಡಣ ಚಂಡಾಡ್ ಬರ್ತೀನಿ. ಬ್ಯಾಡ್ರುದ್ರ ನನ್ನ ಮಾತು ಕೇಳ. ಸಿಟ್ಟಿನ ಕೈಯ ಬುದ್ಧಿ ಕೊಟ್ಟು ಒಂದ್ ಹೋಗಿ ಇನ್ನೊಂದಾಗ್ಬಾರ್ದು. ಅದಕ್ಕ ಈ ಕೆಲಸನ ನಾವು ಎಚ್ಚರದಿಂದ ಮಾಡಿ ಮುಗಿಸ್ಬೇಕು. ಬಾಯಿಲಿ ರಾಧಾ, ಮನಸ್ಸಿಗೆ ಯಾಕ ಪಟ್ಕೋಬೇಕು? ಏ ರುದ್ರ, ಯಾಕಲೇ ಬಂದೆ? ಕಂಡ್ರಲ್ಲೇ ಅವನ ನಾಯಿಗೋಡ. ಏ ರುದ್ರ, ಬ್ಯಾಡ್ ನೋಡು. ಕಾಮಣ್ಣವ್ರ, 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 ಗೌಡಿ ಕಾಡೋರ್ ಬಂದ ಅಪ್ಪ ಅವನ್ನ ಕೊಂದು ಬಿಟ್ರಿ. ಅವ್ವ ಅಪ್ಪ, ರಾಜ್ಕುಮಾರ ಕುಂತಾನ ಒಮ್ಮಿ ನೋಡು, ಇನ್ ಮ್ಯಾಗ ಅವನ ನಿನಗೆಲ್ಲ. ಕಣ್ಣೆತ್ತಿ ನೋಡು ಮಗಳ,
ಎದ್ರಗ ಜೋಕು ಮಾಡ್ಕೊಂತಂಗ ಕುಂತಾನ. ನೋಡೇವ ಹಿಂಗ್ ಯಾಕ್ ಮಾಡಕತ್ತಿ? ಒಂದ್ಸಾರೇನಾರ ಕಣ್ಣೆತ್ತಿ ನೋಡ. ಇದ
ಪಂಚಾಯತಿ ಕಟ್ಟಿ ಇದ ನಯದ ಕಟ್ಟಿ ಮುಂದನ ನಮ್ ಗೆಳೆಯಾಗ ಅನ್ಯಾಯ ಆಗಿದ್ದು. ಇದ ಪಂಚಾಯತಿ ಕಟ್ಟಿ ಮುಂದ ನಮ್ ಗೆಳೆಯ ಅಂತ ಸಂಸ್ಕಾರ ಮಾಡಲ್ ಬಂದ್ರಿ. ಹೌದು, ಕಾಮಣ್ಣನ ಇಲ್ಲೇ ದಾನ ಮಾಡ್ಬೇಕು. ಹೌದು, ಎಲ್ಲಾರು ಮನೆಗೆ ಹೋಗಿ ಕುಳ್ಳ ಕಟ್ಟಿಗೆ ತರಂಬರು. ಎಲ್ಲಾರ ಮನೆಗೆ ಹೋಗಿ ನಮ್ ಗೆಳೆಯ ಸತ್ತಾನ ಕಟ್ಟಿಗೆ ಕೊಡ್ರಿ ಕುಳ್ ಕೊಡ್ರಿ ಅಂತ ಕೇಳಿದ್ರೆ ಬಾಗ್ಲ ತೆಗೆದು ಕೊಡ್ತಾರಂತ ಮಾಡಿ. ಏನ ಮೂರ್ ಜನ ಕೊಡಂಗಿಲ್ಲ ಕೊಡಂಗಿಲ್ಲ. ಗಡಿಪಾರ ಅದೇ ನಮ್ ಕಾಮ. ಊರೊಳಗೆ ನುಗ್ಗಿ ಮತ್ತೆ ಬಂದಾನ ಅಂದ್ ಕೂಡ್ಲೆ ಬಾಗ್ಲ ತೆಗಲಿಲ್ಲ ನಮ್ ಜನ. ಇನ್ ಕುಳ್ ಕೊಡ್ತಾರೇನ? ಸಾಧ್ಯನ ಇಲ್ಲ. ಹೌದು, ನಮ್ ಕಾಮಣ್ಣನ ಅಂತ್ಯ ಸಂಸ್ಕಾರಕ್ಕ ಯಾರ ಕಡೆನು ಕೊಳ್ಳೋ ಕಟ್ಟಿಗೆ ಕೇಳೋದ್ ಬೇಡ. ಎಲ್ಲಿ ಏನ್ ಸಿಗ್ತೈತಿ ಅದನ್ನ, ಯಾರ ಹೆತ್ತಲ್ಲ ಏನ್ ಸಿಗ್ತೈತಿ ಅದನ್ನ ಕದ್ದು ತಗೊಂಬಂದ್ಬಿಡೋಣ ಬರ್ರಿ. ಹೌದು ನಡ್ರಿ ಬರ್ರ. ಹೆಂಗ ಮನಿಗಾಡ್ ನೋಡು ನಮ್ ಕಾಮಣ್ಣ. ಅಯ್ಯೋ ಬೆಂಕಿ ಏನ್ ಮಾಡನ್ರಿ? ಏನ್ ಮಾಡೋದು ಬೆಂಕಿನ್ರಿ? ಯಾರ ಮನೆಗೆ ಅಂತ ಹೋಗಿ ಕೇಳದ ಈಗ. ನನ್ನ ಕಾಮಂಗ ಯಾರ ಮನೆ ಬೆಂಕಿನೂ ಬೇಡ, ನನ್ನ ಮನೆ ಬೆಂಕಿ ತರ್ತೀನಿ. ಕೋಳಿ ಅವ್ರ ಮನೆಯಾಗ ಬೆಂಕಿ ತರಕೊಂಡು ಅಂತ ಕಾಣಿಸ್ತೈತಿ. ಬೆಂಕಿ ತರಕ ಹೊಂಟಿರ್ಬೇಕು. ಶಿವನ ಶಾಪದಿಂದ ಭೂಲೋಕದಲ್ಲಿಯೂ ದಹನಗೊಂಡ ಕಾಮಹೋಳಿಯರ ಶಾಪ ವಿಮೋಚನೆಯಾಗಿ ಮತ್ತೆ ರತಿಮನ್ಮಥರ ನಿಜರೂಪ ತಾಳಿದರು. ಇಂದಿಗೂ ಐತಿಹಾಸಿಕ ಪರಂಪರೆಯಾಗಿ ಹೋಳಿ ಹಬ್ಬ ರಾಷ್ಟ್ರೀಯ ಹಬ್ಬವಾಗಿದೆ. ರಥವನೇರಿದ ಸಿಂಗಾರ ರತಿಯೇ ಮೊಗವನೇ ತೋರೆ ರಥ